सत्कारणारंभिताय नमो नमस्ते श्रम विज्ञान वैराग्य परमेश्वर शालनः आनंद तीर्थ भगवत पादान वंदे निरंतरम नमोस्तु तात्विका देवाः भक्ति परायणाः धर्म मार्गे प्रेरयन्तु सर्वैव हि वक्रतुंड महाकाय सूर्यकोटि सप्रभा निर्विघ्नं कुरु मे देव तव कार्ये सर्वदा नौमिन्यान सुधाधिकृत्यमुनिं श्रीपादरत्नमणिं दासार्यान् विभागमप्ति विहरान् श्रीवादिराजानपि वंदेहं सवरान् रघुत्तम गुरुं वैदिक्य वारान्धि श्री सत्यव्रत राघवेन्द्र मुनिपान सद्बोध सत्यानपान सत्यधीर कराभ्यो सद्ज्ञान वैराग्य सागर सत्य ज्ञानाख्य तरणि शांत भान्तं निकंतु विद्याचार्यम वेद ज्ञानाब्धिचंदिरम दुर्मदर्थांत मार्तंडम सत्यध्यान मुनिम भजे सत्याभिज्ञ कराब्जोत्थान पंचाशत दृढ़ पूजकान सत्य प्रमोद तीर्थार्यान नौमिन्यार सुधार्तान शास्त्रेषु पारदर्शानं शास्त्रेषु वत्सलं धीरभक्तोद्धारकरं सत्याध्यानं मितिं भजे विद्यापीठ विधातारं विद्यावारिधिचंदिरं विद्यार्थिवत्सलं वंदे महामहिमसद्गुरुं आपादमौलिपर्यन्तं गुरूणां आगतिं स्मरेत् तेन विघ्नाः प्रणश्यन्ति दुःखिनश्च मनोरथाः। श्री गुरुत्व हरि ओम। तात्पर्य निर्णय इपत्न अध्याय अरवे श्लोक इवत ना प्रारंभ माता प्रधानवा कर्णन युद्ध इड़ीता कर्णनिगू अर्जुनिगू बहुत युद्ध कोने कर्ण विचार नानु अश्वत्थामाचार्यू अर्जुन युद्ध हिंदे आगद अर्जुन युद्ध आग अश्वत्थामाचार्य विचार नानु एष्टे युद्ध कूड़ा अर्जुन सोलिस साध्य याके अंतंद्रे श्रीकृष्ण परमात्म अल्लाने दिव्यवागिरतक्कंत धनस्सु रथ एल्ला नानु सोलिस साध्यविल्ल अंत अल्लिंद बेरे कड़े होता इद्दारे। एवं समत्वा प्रवेश सेनां पांडोस्तुतानां तं समप्ययाद पांड्यस्तयोरासु युद्धमद्भुतं प्रवर्षतो सारकपूतमग्रम अष्टौ अष्टशतान्यो शकटानि यदायुधं अन्नः तदष्टभाजेन द्रौणी चिच्छेदत्रहि। अश्वत्थामाचार्यरु ई रीतिया विचार माडि आ अर्जुनन बिट्टु पांडवर सेने अल्लिगे ताव युद्ध माडलिक्के मुंदे अल्लि नाशवाडलिक्के होग्ता इद्दारे अदर मध्यदल्लि पांड्य देशद राज अवनु युद्धक्के बंदिद्दाने आ पांड्य देशद राजनिगू हागू अश्वत्थामाचार्यु परस्परवागिरतक्कंत घनघोरवाद युद्ध नडीता इदे। प्रवर्षतोः सायक पूग मुद्रम सायक अंद्रे बाण आ बाणगळ समूहवन्न परस्परवागि दृष्टियन्नु माड्ता इद्दारे हीगे अवरल्लि युद्ध नडीता इदे। आग अश्वत्थामाचार्यरु एष्टु आयुधगळन्नु नाश माडिदरु शस्त्रास्त्र नाश माडिदरु अंतोदन्न श्रीमदाचार्यरु तिळिस्तारे। अष्टौ अष्टशतानि शकटानि यदायुधम शकट अंद्रे बंडेगळु बंडे अंद्रे एत्तिन गाडि अंत हेळ्तीवल्ल आ तरद्दु आ एत्तिन गाडि अवुगळल्लि अंत जास्ति अंद्रे 800 इत्तु अष्टशत अंद्रे 8 शत अंद्रे 100 अष्ट अंद्रे 8 800 आ 800 अष्टौ अष्टशतायुः शकटानि यदायुधम अवुगळल्लि आयुध एल्ल तुंबिद्दारे आ आयुधगळन्नु तुंबिरतक्कंत एनु बंडेगळित्तो आ एल्ल बंडेगळन्नु कूड
ದ್ರೌಣಿಹಿ ಅಂದ್ರೆ ಅಶ್ವತ್ಥಾಮಾಚಾರ್ಯರು ನಾಶ ಮಾಡಿದ್ದಾರೆ ಅದು ಹೇಗೆ ಮಾಡಿದ್ರು ಎಷ್ಟು ಕಾಲದಲ್ಲಿ ಮಾಡಿದ್ರು ಅಂತ ಹೇಳಿದ್ರೆ ಅನ್ನ ತದ ಅಷ್ಟಭಾಗೇನ ದ್ರೌಣಿಹಿ ಚಿಚ್ಚೇ ದತ್ತೆ ಅಹ ಅಂದ್ರೆ ಹಗಲು ರಾತ್ರಿ ದಿನ ಅಂದ್ರೆ ಹಗಲು ರಾತ್ರಿ ಎರಡು ಸೇರಿದ್ರೆ ದಿನವಾಗುತ್ತೆ ಹಗಲಿಗೆ 12 ತಾಸು ರಾತ್ರಿಗೆ 12 ತಾಸು ಇರುತ್ತೆ ಹಗಲಿನ ಅನ್ನ ತದ ಅಷ್ಟಭಾಗೇನ ಅಂತ ಹೇಳ್ತಾರೆ ಅಷ್ಟಭಾಗ ಅಂದ್ರೆ ಎಂಟನೇ ಪಾರ್ಟ್ ಅಂತ ಅರ್ಥ ಅದಕ್ಕೆ ಅರ್ಥ ಪರಿವಾಹ ಸೂತ್ರದಲ್ಲಿ ಅರ್ಧ ಯಾಮೇನ ಅಂತ ಅರ್ಥ ಬರುತ್ತಾರೆ ಅಂದ್ರೆ ಸುಮಾರು ಇಲ್ಲಿ ಒಂದು ಒಂದೂವರೆ ತಾಸು ಆಗ್ತದೆ ಹೆಚ್ಚು ಕಡಿಮೆ ನಮ್ಮ ಈ ಇವತ್ತಿನ ಲೆಕ್ಕ ನೋಡಿದ್ರೆ ಒಂದೂವರೆ ತಾಸೊಳಗೆ ಒಂದೂವರೆ ತಾಸು ಒಂದು 10 ನಿಮಿಷ ಹೆಚ್ಚು ಕಡಿಮೆ ಆಗುವುದು 48-48 ನಿಮಿಷ ಹಾಗಾಗುತ್ತೆ ಅದು ಅಷ್ಟರವರೆಗೆ ಅಷ್ಟೊಳಗೆ ಅಷ್ಟೆಲ್ಲ ಆಯುಧಗಳನ್ನು ಕೂಡ ಅಶ್ವತ್ಥಾಮಾಚಾರ್ಯರು ನಾಶ ಮಾಡಿದ್ದಾರೆ ಹೀಗೆ ಆ ಎಲ್ಲ ಆಯುಧಗಳನ್ನು ನಾಶ ಮಾಡಿ ಅಸತಂ ವಿರತಂ ಕೃತ್ವ ಚಿತ್ವಾ ಕಾರ್ಮುಕ ಮಾಹವೇ ಸಕುಂಡಲಂ ಶಿರೋದ್ರೌಣಿ ಜಹಾರ ಮುಕುಟೋಜ್ವಲಂ ಆಮೇಲೆ ಆ ಪಾಂಡ್ಯ ದೇಶದ ರಾಜ ಯುದ್ಧಕ್ಕೆ ಬಂದಿದ್ದ ಅವನನ್ನ ರಥವನ್ನ ನಾಶ ಮಾಡಿದ್ದಾರೆ ಆಯುಧವನ್ನ ಧನುಸ್ಸನ್ನ ಕತ್ತರಿಸಿ ಹಾಕಿದ್ದಾರೆ ಕಾರ್ಮುಕ ಅಂದ್ರೆ ಧನುಸ್ಸು ಅದನ್ನ ಆಹವ ಅಂದ್ರೆ ಯುದ್ಧ ಯುದ್ಧದಲ್ಲಿ ಆ ಧನುಸ್ಸನ್ನ ಕತ್ತರಿಸಿ ಹಾಕಿ ಅಷ್ಟೇ ಅಲ್ಲ ಸಕುಂಡಲಂ ಶಿರೋದ್ರೌಣಿ ಜಹಾರ ಮುಕುಟೋಜ್ವಲಂ ಒಳ್ಳೆಯ ಕರ್ಣಕುಂಡಗಳ ಸಹಿತವಾದ ಒಳ್ಳೆಯ ಕಿರೀಟವನ್ನು ಧಾರಣ ಮಾಡಿದ್ದ ಅಂತಹ ಆ ರಾಜನ ಆ ಕುತ್ತಿಗೆಯನ್ನ ಕತ್ತರಿಸಿ ಹಾಕಿದ್ದಾರೆ ಇದನ್ನ ಏನ್ ತೋರಿಸ್ಕೊಡ್ತಾರೆ ಅಂತಂದ್ರೆ ಅಶ್ವತ್ಥಾಮಾಚಾರ್ಯ ಸಹಜವಾಗಿ ಆ ರಾಜನ ಸಂಹಾರವನ್ನು ಮಾಡ್ತಾರೆ ಅದಾದ ಮೇಲೆ ಅಥ ವಿದ್ರಾವಯಾಮಾಸ ಕೃತನಾಂ ಪಾಂಡವೀಂ ಶರೈಹಿ ತದಾ ಜಘಾನ ಪಾರ್ಥೋಪಿ ದಂಡಧಾರಾಖ್ಯಮಾಗದಂ ವಿದ್ರಾವಿಮಾನಾಂ ಕೃತನಾಂ ನಿರೀಕ್ಷ್ಯ ಗುರೋಸ್ತುತೇನ ಅರ್ಧಗಮ ತ್ವರಾವಾನ್ ದುಷ್ಟತ್ಯುಮ್ನಃ ತಂಸ ಊಚೇ ಸುಪಾಪಂ ಹನಿಷ್ಯೇ ತ್ವಾಮತ್ಯ ಯುದ್ಧೇ ಗುರುಘ್ರಂ ಆಗ ಮತ್ತೆ ಪುನಃ ಆ ವಿದ್ರಾವಯಾಮಾಸ ಕೃತನ ಅಂದ್ರೆ ಸೈನ್ಯ ಪಾಂಡವರ ಸಂಬಂಧಿಯಾಗಿರ್ತಕ್ಕಂತಹ ಏನ್ ಸೈನ್ಯವಿತ್ತೋ ಆ ಎಲ್ಲ ಸೈನ್ಯವನ್ನು ಬಾಣಗಳಿಂದ ಓಡಿಸ್ತಾ ಇದ್ದಾರೆ ಅಶ್ವತ್ಥಾಮಾಚಾರ್ಯರು ಆಗ ಅರ್ಜುನ ಮಗಧ ದೇಶದ ರಾಜ ದಂಡಧಾರ ಅಂತ ಅವನನ್ನ ಅಲ್ಲಿ ಕೊಂದು ಹಾಕಿದ್ದಾನೆ ತದಾ ಜಗಾನ ಪಾರ್ಥೋಪಿ ದಂಡಧಾರಾಖ್ಯ ಮಾಘದಂ ಆಮೇಲೆ ಇನ್ನೊಂದು ಕಡೆ ನೋಡಿದ್ರೆ ಈ ಅಶ್ವತ್ಥಾಮಾಚಾರ್ಯರು ತಮ್ಮ ಎಲ್ಲ ಸೈನ್ಯವನ್ನು ಓಡಿಸ್ತಾ ಇದ್ದಾರೆ ನಾಶ ಮಾಡ್ತಾ ಇರ್ತಾರೆ ಅದನ್ನ ನೋಡಿ ಆ ದೃಷ್ಟದ್ಯುಮ್ನ ಅಲ್ಲಿಗೆ ಬರ್ತಾನೆ ಗುರೋಸ್ತುತೇನ ಅರ್ಧಗಮ ತ್ವರಾವಾನ್ ತ್ವರಾ ಅಂದ್ರೆ ವೇಗದಿಂದ ಅಲ್ಲಿಗೆ ದೃಷ್ಟದ್ಯುಮ್ನ ಬರ್ತಾನೆ ದೃಷ್ಟದ್ಯುಮ್ನ ಬಂದು ನೋಡಿದ್ರೆ ಅಶ್ವತ್ಥಾಮಾಚಾರ್ಯ ಬಹಳ ಸಿಟ್ಟು ಬರ್ತದೆ ಈ ದೃಷ್ಟದ್ಯುಮ್ನೇ ನಮ್ಮ ತಂದೆಯನ್ನು ಕೊಂದದ್ದು ಅಂತ ಅವ್ರಿಗೆ ಸಿಟ್ಟಿರ್ತದೆ ಸುಪಾಪಂ ಹನಿಶ್ಚೇತ್ತ ಮಧ್ಯೆ ಇದ್ದೇ ಗುರುಭ್ರಂ ಗುರು ಅಂದ್ರೆ ತಂದೆ ನಮ್ಮ ಗುರುಗಳು ಅವರ ನಾಶ ಮಾಡಿರ್ತಕ್ಕಂತಹ ನೀನು ದೃಷ್ಟದ್ಯುಮ್ನ ಇವತ್ತಿನ ಕೊಂದು ಹಾಕ್ಬಿಡ್ತೀನಿ ಅಂತ ಅಶ್ವತ್ಥಾಮಾಚಾರ್ಯರು ಸಿಟ್ಟಿನಿಂದ ಹೇಳ್ತಾರೆ ಹೇಳಿದಾಗ ಅದಕ್ಕೆ ಆ ದೃಷ್ಟದ್ಯುಮ್ನ ಉತ್ತರ ಕೊಡ್ತಾನೆ ಇತ್ಯುಕ್ತೋ ದ್ರಷಯಾಮಾಸ ಪಾರ್ಶತಃ ಖಡ್ಗ ಉತ್ತಮಂ ಅಯಂ ತವ ಪಿತುರ್ಹಂತ ವದಿಷ್ಯತಿ ತವೋತ್ತರಂ ಇತ್ಯುಕ್ತ್ವಾ ಧನುರಾಧಾರ್ಯ ಪವರ್ಷ ಶರಾನ್ ಬಹೂನ್ ತಯೋಸ್ತಮವದ್ಯುದ್ಧಂ ತುಮುಲಂ ರೋಮಹರ್ಷಣಂ ತತ್ರ ತಂ ಪಾರ್ಶತಂ ದ್ರೌಣಿಹಿ ಕ್ಷಣೇನ ವಿರಥಾಯುಧಂ ಕೃತ್ವಾಂತಾಯ ಶರಾನ್ ತೀಕ್ಷಾನ್ ಮುಮೋಚ ನಚ ತಸ್ಯತೆ ತ್ವಚಂಚ ಚಿಚ್ಛಿದುಹು ದ್ರೌಣಿಹಿ ಖಡ್ಗಹಸ್ತೋ ಅಭಿಜಗ್ವಿವಾನ್ ಆಗ ದೃಷ್ಟದ್ಯುಮ್ನ ತನ್ನ ಸಮೀಪದಲ್ಲಿರ್ತಕ್ಕಂತಹ ಖಡ್ಗ ಆ ಖಡ್ಗವನ್ನ ಕೈಯಲ್ಲಿ ಹಿಡ್ಕೊಂಡು ಎತ್ತಿ ತೋರಿಸ್ತಾನೆ ಅಯಂ ತವ ಪಿತೃಹಂತ ನನ್ನನ್ನು ಯಾರು ತಿಳ್ಕೊಂಡಿದ್ದೀನಿ ನಿಮ್ಮ ತಂದೆಯನ್ನು ಕೊಂದಿರ್ತಕ್ಕಂತಹ ದೃಷ್ಟದ್ಯುಮ್ನ ನಾನೇ ವದಿಷ್ಯತಿ ತವ ಉತ್ತರಂ
ನಿನಗೆ ಸರಿಯಾಗಿರ್ತಕ್ಕಂತಹ ಉತ್ತರವನ್ನು ನಾನು ಕೊಡ್ತೇನೆ ಅಂತ ದುಷ್ಟದ್ಯುಮ್ನ ಅಶ್ವತ್ಥಾಮಾಚಾರ್ಯ ಹೇಳ್ತಾನೆ. ಹೇಗೆ ಆ ಖಡ್ಗವನ್ನ ತೋರಿಸಿ ಅದನ್ನ ಹೇಳ್ತೇನೆ, ನೋಡಿ ಈ ಖಡ್ಗ ಇದೆ, ನನ್ನ ಯಾರನ್ನು ತಿಳ್ಕೊಂಡಿದ್ದೀನಿ, ನಿನ್ನ ತಂದೆ ಏನ್ ಕೊಂದವ್ ನಾನೇ, ನಿನ್ನ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಆ ದುಷ್ಟದ್ಯುಮ್ನ ಧನುಸ್ಸನ್ನು ತೆಗೆದುಕೊಂಡು ಅನೇಕ ಬಾಣಗಳಿಂದ ಆ ಅಶ್ವತ್ಥಾಮಾಚಾರ್ಯರಿಗೆ ಹೊಡಿತಾನೆ. ಆ ಇಬ್ಬರಿಗೂ ಪರಸ್ಪರವಾಗಿರ್ತಕ್ಕಂತ ಯುದ್ಧವಾಗ್ತಾ ಇದೆ. ತಯೋ ಸಹೋದ್ಯುದ್ಧಂ ತುಮುಲಂ ರೋಮಹರ್ಷಣಂ, ಆಶ್ಚರ್ಯಕರವಾಗುವಂತೆ ಪರಸ್ಪರವಾದ ಯುದ್ಧ ನಡೆದಿದೆ. ಆಗ ಅಶ್ವತ್ಥಾಮಾಚಾರ್ಯರು ಮಹಾ ಸಮರ್ಥರು, ಹೀಗಾಗಿ ದೃಷ್ಟದ್ಯುಮ್ನ ಸಹಜವಾಗಿ ಸೋಲಿಸಿದ್ದಾರೆ, ರಥವನ್ನೆಲ್ಲ ನಾಶ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಇವನನ್ನ ಏನಾದ್ರೂ ಚೆನ್ನಾಗಿ ಹೊಡಿಬೇಕು, ಅವ್ರಿಗೆ ನಾಶ ಒಂದೇ ಹಾಕಿಬಿಡ್ಬೇಕು ಅಂತ ಬಹಳ ಸಿಟ್ಟು, ಭಾರಿ ತೀಕ್ಷ್ಣವಾಗಿರ್ತಕ್ಕಂತಹ ಬಾಣಗಳನ್ನ ಅವನಿಗೆ ಬಿಡ್ತಾ ಇದ್ದಾರೆ. ಆದರೆ ಆಶ್ಚರ್ಯ ಏನು ಅಂತಂದ್ರೆ ಅವನಿಗೇನು ಆಗಿಲ್ಲ. ನಚತಸ್ಯತೆ ತ್ವಚಂಚಿತ್ಸುಡು, ಅವನ ಚರ್ಮಕ್ಕೂ ಕೂಡ ಏನೂ ಆಗಿಲ್ಲ. ಹಾಗೆ ಅವನು ಇದ್ದಾನೆ, ಅದನ್ನ ನೋಡಿ ಬಹಳ ಆಶ್ಚರ್ಯವಾಗಿದೆ. ಆಮೇಲೆ ಏನ್ ಮಾಡ್ತಾರೆ ಅಂತಂದ್ರೆ, ಈ ಬಾಣಗಳು ಬೇಡ, ಆ ಖಡ್ಗದಿಂದ ಏನು ಕೊಂದು ಹಾಕಿಬಿಡೋಣ ಅಂತ ಖಡ್ಗ ಹಸ್ತ ಅಭಿಜಗ್ವಾನ್, ಕೈಯಲ್ಲಿ ಖಡ್ಗವನ್ನು ಹಿಡಿದುಕೊಂಡು ಬರ್ತಾರೆ. ಈ ದೃಷ್ಟದ್ಯುಮ್ನ ಕೊಂದು ಹಾಕಿಬಿಡ್ಬೇಕು ಅಂತ. ಖಡ್ಗೇನ ಶಾಸ್ತ್ರೈ ಶಸ್ತ್ರೈ ರಕ್ತನೆ ತ್ವಚಂ ತದಾ ಮೌರ್ವ್ಯ ಮಮಂತ ಧನುಷಃ ಪಾತಯಿತ್ವ ಧರಾತಲೇ. ಖಡ್ಗದಿಂದ ಹೊಡಿತಾರೆ, ಅಸ್ತ್ರಗಳಿಂದ ಬಿಡ್ತಾರೆ, ಶಸ್ತ್ರಗಳಿಂದ ಬಿಡ್ತಾರೆ, ಏನಾದ್ರೂ ಏನು ಆಗೋದು. ಆಮೇಲೆ ಕೊನೆಗೆ ತಮ್ಮ ಧನುಸ್ ಇರ್ತದಲ್ಲ, ಆ ಧನುಸ್ಸಿನ ಮೌರ್ವಿ ಅಂದ್ರೆ ಜಾ ಹಗ್ಗ, ಆ ಹಗ್ಗದಿಂದ ಅವನನ್ನು ಭೂಮಿಯಲ್ಲಿ ಕೆಳಗಡೆ ಬೀಳಿಸಿ ಮಮಂಥ ಧನುಷ ಪಾತಯಿತ್ವ ಧರಾತಲೆ, ಅವನ ಭೂಮಿ ಕೆಳಗೆ ಬೀಳಿಸಿ ಚೆನ್ನಾಗಿ ಆ ಧನಸ್ಸಿನ ಚೆನ್ನಾಗಿ ಹೊಡಿತಾರೆ, ಮೇಲೆ ಜಗ್ಗಿ ಕೆಳಗಡೆ ಬೀಳಿಸಿ ಭಾರಿ ಪೀಡೆ ಕೊಡ್ತಾರೆ. ಆಕೃಷ್ಯಮಾನ ಪಾರ್ಷತಂ ಪ್ರಚೋದಿತ ಪಾರ್ಥೋ ಭೀಮಶ್ಚ ಉಭಯತಃ ಶರೈರಭಿಜಗ್ನತು. ಕೃಷ್ಣ ನೋಡ್ತಾ ಇದ್ದಾನೆ ದೂರಿಂದ, ಓಹೋ ದುಷ್ಟದ್ಯುಮ್ನ ಈ ರೀತಿಯಾಗಿ ಅಶ್ವತ್ಥಾಮಾಚಾರ್ಯ ಬೀಳ್ಕೊಡ್ತಾ ಇದ್ದಾರೆ, ಅವನಿಗೇನು ಯುದ್ಧ ಮಾಡಿ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಕೃಷ್ಣ ಹೇಳ್ತಾನೆ, ಅರ್ಜುನ ಭೀಮ ನೋಡ್ರಲ್ಲಿ ದುಷ್ಟದ್ಯುಮ್ನಿಗೆ ಅಶ್ವತ್ಥಾಮಾಚಾರ್ಯರು ಹೊಡಿತಾ ಇದ್ದಾರೆ, ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಅವರಿಬ್ಬರೂ ಕೂಡ ಪಾರ್ಥೋ ಭೀಮಶ್ಚ ಉಭಯತಃ ಶರೈಹಿ ಅಭಿರಿಜಗ್ನದು, ಇಬ್ಬರು ಬಾಣದಿಂದ ಜೋರಾಗಿ ಆ ಅಶ್ವತ್ಥಾಮಾಚಾರ್ಯರಿಗೆ ಹೊಡಿತಾರೆ. ಸತಾಭ್ಯಾಂ ವಜ್ರ ಸದೃಶೈ ಶರೈಹಿ ಅಭಿಹತಃ ಭುಜಂ ವಿಸೃಜ್ಯ ಪಾರ್ಷತಂ ಸ್ವೀಯಂ ಆರುರೋಹ ರಥಂ ಪುನಃ. ಆಗ ಯಾವಾಗ ಇಬ್ರು ಏಕಕಾಲಕ್ಕೆ ಅಂದ್ರೆ ಅರ್ಜುನ ಹಾಗೂ ಭೀಮಸೇನ ದೇವರು ಇಬ್ರು ಸೇರಿಕೊಂಡು ಏಕಕಾಲಕ್ಕೆ ವಜ್ರ ಸದೃಶೈ ಶರೈಹಿ ಅಭಿಹತೋ ಭುಷಂ, ವಜ್ರಕ್ಕೆ ಸಮಾನವಾದ ಬಾಣ ಏಕಕಾಲಕ್ಕೆ ಹೊಡಿತಾರೆ. ಆಗ ಅವನು ಬಹಳ ತೊಂದರೆ ಆಗ್ತದೆ. ಅವರು ಆಗ ಅಶ್ವತ್ಥಾಮಾಚಾರ್ಯರು ಏನ್ ಮಾಡ್ತಾರೆ ಅಂತಂದ್ರೆ, ಆ ದುಷ್ಟದ್ಯುಮ್ನನ್ನ ಅಲ್ಲಿಯೇ ಬಿಟ್ಟು, ಯಾಕೆಂದ್ರೆ ಒಂದ್ ಕಡೆಗೆ ಭೀಮಸೇನ ದೇವರು ಇನ್ನೊಂದು ಕಡೆಗೆ ಅರ್ಜುನ, ಇಬ್ಬರೂ ಬಾಣಗಳನ್ನು ಹೊಡಿತಾ ಇದ್ದಾರೆ, ಆದ್ದರಿಂದ ಅವರಿಗೆ ತುಂಬಾ ಶ್ರಮವಾಗಿದೆ. ಆ ದುಷ್ಟದ್ಯುಮ್ನನ್ನ ಅಲ್ಲೇ ಬಿಟ್ಟು ಬಿಟ್ಟು ಸ್ವೀಯಂ ಆರೋಹ ರಥಂ ಪುನಃ, ಮತ್ತೆ ಪುನಃ ತಮ್ಮ ರಥವನ್ನು ಏರಿ ಅವರು ಅಲ್ಲಿ ಹೋಗ್ತಾ ಇದ್ದಾರೆ.
जगाम चतोन्यत्र पांचाल्योपि रथम पुनः आरुह्य अन्यम स्वात्तसंवा कृतवर्मानम अभ्ययात तयोरासी श्रुतुमरम युद्धम अद्भुत दर्शनम। तत्र नातिप्रयत्नेन पांचाल्यो विरतायुधम चकार कृतवर्मानम तमपोवाह गौतमः। आगे ಅಂತಂದ್ರೆ ಅವರು ಅಶ್ವತ್ಥಾಮಾಚಾರ್ಯರು ಬೇರೆ ಕಡೆ ಹೊರಟು ಹೋಗಿದ್ದಾರೆ। ಜಗಾಮದ ಸೋನ್ಯತ್ರ ಪಾಂಚಾಲ್ಯೋಪಿ ರಥಂ ಪುನಃ। ಈ ದುಷ್ಟದ್ಯುಮ್ನನು ಕೂಡ ಅವನು ತುಂಬಾ ಶ್ರಮವಾಗಿತ್ತು, ಬೇರೆ ರಥವನ್ನು ಏರಿ ಅವನು ಕೂಡ ಮತ್ತೆ ಪುನಃ ಅಲ್ಲಿ ಹೊರಟಿದ್ದಾನೆ। ಅವನ ಧನಸ್ಸೆಲ್ಲ ಹೋಗಿತ್ತು, ಮತ್ತ ಬೇರೆ ಧನಸ್ ತೆಗೆದುಕೊಂಡು ಆರುಹ್ಯಾನ್ಯಂ ಸಾರ್ಥಧನ್ವ ಕೃತವರ್ಮಾನೋದ್ಭಗಾ ಮತ್ತೆ ಪುನಃ ಯುದ್ಧಕ್ಕೆ ಬಂದಿದ್ದಾನೆ। ಕೃತವರ್ಮನ ಜೊತೆಗೆ ಅವನು ಯುದ್ಧ ಮಾಡ್ತಾ ಇದ್ದಾನೆ। ತಯೋರಾಸಿ ಸುತುಮರಂ ಯುದ್ಧಂ ಅದ್ಭುತ ದರ್ಶನಂ। ಆ ಕೃತವರ್ಮನಿಗೂ ದೃಷ್ಟದ್ಯುಮ್ನನಿಗೂ ಪರಸ್ಪರವಾಗಿರ್ತಕ್ಕಂತಹ ಯುದ್ಧ ನಡೀತಾ ಇದೆ। ತತ್ರ ನಾತಿಪ್ರಯತ್ನೇನ ಏನು ಶ್ರಮ ಇಲ್ಲದೇನೆ ಆ ದೃಷ್ಟದ್ಯುಮ್ನ ಕೃತವರ್ಮನ ಸೋಲಿಸಿದ್ದಾರೆ, ಅವನ ರಥವನ್ನ ಆಯುಧವನ್ನ ಎಲ್ಲವನ್ನೂ ನಾಶ ಮಾಡಿದ್ದಾರೆ। ಆ ಕಾಲಕ್ಕೆ ದೂರದಿಂದ ಕೃಪಾಚಾರ್ಯ ನೋಡ್ತಾರೆ, ಆ ಕೃಪಾಚಾರ್ಯ ಗೌತಮ ಕೃಪಾಚಾರ್ಯ ನೋಡಿ ಆ ಕೃತವರ್ಮನ ಕರ್ಕೊಂಡು ಹೋಗ್ಬಿಡ್ತಾರೆ। ಇನ್ ಹೀಗೆ ಇದ್ಬಿಟ್ರೆ ಮುಂದೆ ಏನ್ ಮಾಡ್ತಾ ಹೇಳಿ ಸಾಧ್ಯ ಇಲ್ಲ, ನಾನು ಹೊರಗೆ ಬಿಡಬಹುದು, ಆದ್ರೂ ನಾನು ಕರ್ಕೊಂಡು ಹೋಗ್ತೇನೆ ಅಂತ ಅವರು ಕರೆದುಕೊಂಡು ಹೋಗಿದ್ದಾರೆ। ಅಥ ದುರ್ಯೋಧನ ರಾಜ ಮಾಧ್ಯೇಯ ಅಭ್ಯಯಾದ ರಸಿ ತಾಭ್ಯಾಂ ತಸ್ಯ ಅಭವತ್ ಘೋರಂ युद्धम अद्भुत दर्शनम तत्र नाति प्रयत्नेन तेन तौ विरसीकृतौ। आम दुर्योधन युद्ध के बर्ता जो माद्रेय नकल सहदेव युद्ध माता समर्थर सामान्य व्यक्ति महादेवते हिगे ताभ्यां तस्य अभवत् घोरम अद्भुत युद्ध ऐनारू दुर्योधन ಅವನ ಕಲಿ ಮಹಾ ಸಮರ್ಥ, ಹೀಗಾಗಿ ಅವರಿಬ್ಬರನ್ನು ಸೋಲಿಸಿದ್ದಾನೆ, ಅನಾಯಾಸವಾಗಿ ಅವರ ರಥವನ್ನೆಲ್ಲ ನಾಶ ಮಾಡಿಬಿಟ್ಟಿದ್ದಾನೆ। ಆ ಕಾಲಕ್ಕೆ ಯುಧಿಷ್ಠಿರ ಬರ್ತಾನೆ, ಸ್ವಯಂ ಯುಧಿಷ್ಠಿರೋ ರಾಜ ಸದಾ ತಂ ಸಮವಾರಯತ ವ್ಯಶ್ವಸೂತ ಧ್ವಜಂ ಚಕ್ರೆ ತಂ ಚ ದುರ್ಯೋಧನ ದುರ್ಯೋಧನೋ ರಣೇ। ಆ ಯುಧಿಷ್ಠಿರ ತಾನು ಯುದ್ಧಕ್ಕೆ ಬಂದ್ರೆ ಅವರು ಸ್ವಲ್ಪ ಯುದ್ಧ ಮಾಡಿದ್ರು, ಕೊನೆಗೆ ದುರ್ಯೋಧನ ಆ ಯುಧಿಷ್ಠಿರನ ಸೂತ ಹಾಗೂ ಅವನ ಧ್ವಜ ಕುದುರೆ ಎಲ್ಲವನ್ನು ಕೂಡ ನಾಶ ಮಾಡಿದ್ದಾನೆ। ಅಥಾಗತಂ ಸೂರ್ಯಸುತಂ ಪುನಶ್ಚ ಜಗಾಮ ಭೀಮೋ ರಭಸೋ ರಥೇನ ದುರ್ಯೋಧನಂ ಚಾಸ್ಯ ಸಮಕ್ಷಮೇವ ಚಕಾರ ವೀರೋ ವಿರಥಂ ಕ್ಷಣೇನ। ಹೀಗೆ ದುರ್ಯೋಧನ ನಕುಲ ಸಹದೇವ ಹಾಗೂ ಧರ್ಮರಾಜ ಈ ಮೂರು ಜನರನ್ನು ಕೂಡ ಅವನು ಸೋಲಿಸಿದ್ದಾನೆ। ಅದೇ ಕಾಲಕ್ಕೆ ಸರಿಯಾಗಿ ಕರ್ಣ ಅಲ್ಲಿಗೆ ಯುದ್ಧಕ್ಕೆ ಪುನಶ್ಚಗ ಇಲ್ಲಿ ಬಂದಿದ್ದಾನೆ, ಆಗ ಭೀಮಸೇನ ದೇವರು ಅಲ್ಲಿಗೆ ಯುದ್ಧಕ್ಕೆ ಎದುರು ಬಂದಿದ್ದಾನೆ। ಭೀಮೋ ರಭಸೋ ರಥೇನ ದುರ್ಯೋಧನಂ ತಾಸ್ಯ ಸಮಕ್ಷಮೇವ ಚಕಾರ ವೀರೋ ವಿರಥಂ ಕ್ಷಣೇನ। ಆ ಕರ್ಣ ಅಲ್ಲಿಗೆ ಬರ್ತಾ ಇದ್ದ, ಹೀಗೆ ಯುದ್ಧ ಮಾಡಿ ಬರ್ತಾ ಇದ್ದ, ಭೀಮಸೇನ ದೇವರು ನೋಡಿದ್ರು ಎದುರಿಗೆ ದುರ್ಯೋಧನ ಇದ್ದ, ದುರ್ಯೋಧನ ನಕುಲ ಸಹದೇವ ಧರ್ಮರಾಜ ಎಲ್ಲರನ್ನು ಸೋಲಿಸಿದ್ದ, ಆ ಭೀಮಸೇನ ದೇವರು ಬಂದು ಅವ್ರ ಜೊತೆ ಯುದ್ಧ ಮಾಡ್ತಾರೆ। ದುರ್ಯೋಧನ ಜೊತೆ ಯುದ್ಧ ಮಾಡಿ ಕರ್ಣ ನೋಡ್ತಾ ನೋಡ್ತಾ ಇರುವಾಗಲೇನೆ ಆ ದುರ್ಯೋಧನನ ರಥವನ್ನೆಲ್ಲ ಪುಡಿ ಪುಡಿ ಮಾಡಿ ನಾಶ ಮಾಡಿ ಹಾಕ್ಬಿಡ್ತಾರೆ। ನಿವಾರ್ಯ ಕರ್ಣಂಚ ಶರೈರಮುಷ್ಯ ಸೂನೋ ಸುಷೇಣಸ್ಯ ಶಿರಶ್ಚಕತ್ತ ಅಪಾತ ಭೂಮೋ ಸ ಪಿತು ಸಮೀಪೆ ಯಥಾ ಹತೋ ಸಪ್ತ ಸೇನೋ ಅಮುನೈವ ಯಥೈವ ಕರ್ಣಾವರಣೌ ಪುರೈವ ನಿಷಾಯುಕ್ತೇ ಕರ್ಣಪುರ ಪ್ರಪಾತಿತೌ। ಆಗ ಕರ್ಣ ತಾನು ಯುದ್ಧಕ್ಕೆ ಬರ್ತಾನೆ, ಈ ದುರ್ಯೋಧನನ್ನ ಹಿಂಸೆಯಲ್ಲಿ ಹೊಡಿತಾ ಇದ್ದಾರೆ, ಸೋಲಿಸಿಬಿಟ್ರು, ಅವರಿಗೆ ರಥ ಇಲ್ಲ, ಆ ಶ್ರಮ ಪಡ್ತಾರೆ ಅಂತ ಕರ್ಣ ಯುದ್ಧಕ್ಕೆ ಬರ್ತಾನೆ। ಕರ್ಣ ಯುದ್ಧಕ್ಕೆ ಬಂದ್ರೆ
ಆ ಕರ್ಣನನ್ನು ಕೂಡ ಭೀಮಸೇನ ದೇವರು ತಡೀತಾರೆ, ನಿಲ್ಲಿಸ್ತಾರೆ. ಆಮೇಲೆ ಆ ಕರ್ಣನಿಗೆ ಆ ಕರ್ಣನ ಮಗ ಸುಷೇಣ ಅಂತ, ಆ ಕರ್ಣ ನೋಡ್ತಾ ನೋಡ್ತಾ ಇರುವಾಗಲೇನೆ ಸುಷೇಣನ ಕುತ್ತಿಗೆಯನ್ನ ಕತ್ತರಿಸಿ ಹಾಕ್ತಾರೆ. ಸುಷೇಣಸ್ಯ ಶಿರಶ್ಚಕರ್ತ ಅಪಾತ ಭೂಮೌ ಸ ಪಿತು ಸಮೀಪೆ ಯಥಾಹತ ಸತ್ಯಸೇನೋ ಅಮುನೈವ. ಇದಕ್ಕೆ ದೃಷ್ಟಾಂತ ಕೊಟ್ಟು ಶಿವಾಚಾರ್ಯ ಹೇಳ್ತಾರೆ, ಇದೇ ಕರ್ಣನ ಇನ್ನೊಬ್ಬ ಮಗ ಸತ್ಯಸೇನ ಅಂತ, ಅವನನ್ನು ಯಾವ ರೀತಿಯಾಗಿ ಸಂಹಾರ ಮಾಡಿದ್ರೋ ಅದೇ ರೀತಿ ಅವನು ಕೂಡ ಸಂಹಾರ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಯಥೈವ ಕರ್ಣ ಅವರಜವು, ಕರ್ಣನ ತಮ್ಮಂದರು ಅವರಿಬ್ಬರನ್ನು ಕೂಡ ಭೀಮಸೇನ ದೇವರು ಕರ್ಣನ ಎದುರಿಗೇನೆ ನಿಶಾಯುದ್ಧೇ ರಾತ್ರಿಯ ಹೊತ್ತು, ರಾತ್ರಿಯ ಹೊತ್ತು ಯುದ್ಧವಾಗಿದ್ದು ದ್ರೋಣಾಚಾರ್ಯ ಇದ್ದಾಗ ಮಾತ್ರ. ಹೀಗಾಗಿ ಆ ದ್ರೋಣಾಚಾರ್ಯ ಇದ್ದಾಗ ರಾತ್ರಿ ಹೊತ್ತು ಯುದ್ಧ ಮಾಡಿದರೋ ಅಲ್ಲಿ ಯಾವ ರೀತಿಯಾಗಿ ಕರ್ಣನ ಇಬ್ಬರು ತಮ್ಮಂದರು, ಕರ್ಣನ ಇಬ್ಬರು ಮಕ್ಕಳು ಅವರೆಲ್ಲರನ್ನೂ ಕೂಡ ಕರ್ಣ ನೋಡ್ತಾ ಇರುವಾಗಲೇನೆ ಸಂಹಾರ ಮಾಡಿದ್ದಾರೆ. ಹತಂ ಸಮೀಕ್ಷೆಯವ ವಿಕರ್ತನಾತ್ಪದ ರುಧಾನ್ವಿತೋ ಭೀಮಸೇನಂ ವಿಹಾರ್ಯ ಯಯೌ ಪ್ರಮೃದ್ಯೈವ ಚಮುಂ ಯುಧಿಷ್ಠಿರಂ ತಥೇ ಪರೇ ಸ್ವಸ್ಥಗಿತೆ ವ್ಯವಸ್ಥಿತಂ. ಕರ್ಣನೇ ಗೊತ್ತು ಭೀಮಸೇನ ದೇವರಿಗೆ ನಾನು ಭಾ ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ಇದಕ್ಕಿಂತಲೂ ಹೆಚ್ಚು ನಾನೇನು ಮಾಡಿದ್ರೆ ನನ್ನನ್ನು ಹೊಡೆದ್ಬಿಡ್ತಾರ. ಆದ್ರಿಂದ ಆ ಕರ್ಣ ಏನ್ ಮಾಡ್ತಾನೆ, ಆ ಸಿಟ್ಟಿಗೆ ಬರ್ತಾನೆ, ಆದ್ರೆ ಭೀಮಸೇನ ದೇವರಿಗೆ ಯುದ್ಧ ಮಾಡಕ್ ಹೋಗಲ್ಲ, ಭೀಮಸೇನ ಬಿಟ್ಟು ಬಿಡ್ತಾರೆ. ಭೀಮಸೇನಂ ವಿಹಾಯ ಭೀಮಸೇನ ದೇವರು ಬಿಟ್ಟು ಯಯೋ ಪ್ರಮೃದ್ಯೈವ ಚಮಂ ಯುಧಿಷ್ಠಿರಂ, ಅಲ್ಲಿ ಸೈನಿಕರ ಹತ್ರ ಯುದ್ಧ ಮಾಡಿ ಹೋಗ್ತಾನೆ, ಆ ಸೈನ್ಯ ನಾಶ ಮಾಡಿ ಹೋಗ್ತಾನೆ. ಆ ಕಾಲಕ್ಕೆ ಯುಧಿಷ್ಠಿರ ಬೇರೆ ಕುದುರೆ ಒಳ್ಳೆಯ ರಥ ತೆಗೆದುಕೊಂಡು ಮತ್ತೆ ಪುನಃ ಯುದ್ಧಕ್ಕೆ ಬಂದಿರ್ತಾನೆ. ಆಗ ಅಲ್ಲಿ ಯುದ್ಧಕ್ಕೆ ಹೋಗ್ತಾನೆ ಕರ್ಣ. ನ್ಯವಾರ ಏತಾಂ ಶಿಲ್ ಪೌತ್ರ ಪಾರ್ಷದೌ ಪಾರ್ಷದೌ ಕೃಷ್ಣಾಸುತಾ ಸೋಮಕ ಸಂಘಯುಕ್ತಾ ಸತಾಂ ಸಮಸ್ತಾಂ ವಿರಥಾಂ ವಿಧಾರ ಯುಧಿಷ್ಠಿರಂ ತಾಪಯುತಂ ಯಮಾಭ್ಯಾಂ. ಆಗ ಮಧ್ಯದಲ್ಲಿ ಅಲ್ಲಿ ಆ ದುಷ್ಟದ್ಯುಮ್ನ ಬರ್ತಾನೆ, ಸಾತ್ವಿಕೆ ಬರ್ತಾನೆ, ದ್ರೌಪದಿಯ ಮಕ್ಕಳು ಬರ್ತಾರೆ, ಸೋಮಕ ಸಂಘಯುಕ್ತ ಸೋಮಕದೇಶದ ರಾಜರು ಅವರಿಗೆ ಸಹಿತರಾಗಿ ಎಲ್ಲರೂ ಯುದ್ಧಕ್ಕೆ ಬರ್ತಾರೆ. ಕರ್ಣ ಜೊತೆ ಯುದ್ಧ ಮಾಡಬೇಕು ಅಂತ ಬರ್ತಾರೆ. ಕರ್ಣ ಒಬ್ಬನೇ ಇವರೆಲ್ಲರನ್ನು ಸೋಲಿಸ್ತಾನೆ. ಸತಾನ್ ಸಮಸ್ತಾನ್ ವಿರಥಾನ್ ವಿಧಾಯ ಎಲ್ಲರ ರಥವನ್ನು ನಾಶ ಮಾಡಿ ಯುಧಿಷ್ಠಿರಂ ಪ್ರಾಪಯುತಂ ಯಮಾಭ್ಯಾಂ. ನಕುಲ ಸಹದೇವರಿಗೆ ಸಹಿತನಾಗಿರ್ತಕ್ಕಂತಹ ಯುಧಿಷ್ಠಿರ ಆ ಯುಧಿಷ್ಠಿರ ಜೊತೆಗೆ ಮತ್ತೆ ಪುನಃ ಯುದ್ಧಕ್ಕೆ ಬಂದಿದ್ದಾನೆ. ನಿಹತ್ಯ ಸೋಷ್ಟ್ವಾನಿ ಧರ್ಮಸೂನೋ ನಿರಾಯುಧೌತೌ ಚ ಯಮೌ ಚಕಾರ ತಾನ್ ಏಕಯಾನೋಪಯತಾಂ ಉಪಗತಾನ್ ಪುನಶ್ಚ ಮಮರ್ದ ಬಾಣೈಶ್ಚ ವಚೋಭಿರುಗ್ರೈಃ ತದೈವ ಮೋಕ್ಷಾಯ ನೃಪಸ್ಸಭೀಮ ದುರ್ಯೋಧನಂ ವಿರಥಂ ಸಂವಿಧಾರ್ಯ ವಿವ್ಯಾಧಮರ್ಮ ಸ್ವತಿ ಕ್ಷತಾರಕೈಃ ತಂ ದರ್ಶಯಾಮಾಸ ರವೇ ಸ್ಥಿತಾಯ. ಕರ್ಣ ಇವನು ಸಮರ್ಥನಾಗಿರ್ತಕ್ಕಂಥ ವ್ಯಕ್ತಿ, ಹೀಗಾಗಿ ಆ ಧರ್ಮರಾಜನ ಕುದುರೆಗಳನ್ನೆಲ್ಲ ನಾಶ ಮಾಡಿದ್ದಾನೆ, ಆಮೇಲೆ ನಕುಲ ಸಹದೇವರ ಆಯುಧಗಳನ್ನೆಲ್ಲ ಕತ್ತರಿಸಿ ಹಾಕಿಬಿಟ್ಟಿದ್ದಾನೆ. ಆಗ ಅವ್ರೇನ್ ಮಾಡ್ತಾರೆ ಅಂತಂದ್ರೆ, ಮೂರು ಜನ ಸೇರಿಕೊಂಡು ಒಂದೇ ರಥ ಕೂತ್ಕೊಂಡು ಯುದ್ಧಕ್ಕೆ ಬರ್ತಾರೆ. ತಾನ್ ಏಕಯಾನ ಉಪಗತಾನ್, ಏಕಯಾನ ಅಂದ್ರೆ ಒಂದೇ ಯಾನ, ಒಂದೇ ರಥ ಕೂತ್ಕೊಂಡು ಮೂರು ಜನ ಯುದ್ಧಕ್ಕೆ ಬರ್ತಾರೆ. ಮತ್ತೆ ಪುನಃ ಕರ್ಣ ಅವ್ರ ಜೊತೆಗೆ ಯುದ್ಧ ಮಾಡಿ ಅವನು ತೋರಿಸ್ತಾನೆ. ವಚೋಭಿ ಉಗ್ರೈಹಿ ಚೆನ್ನಾಗಿ ಬೈತಾನೆ, ಮಾತಿನಿಂದ ಬೈತಾನೆ, ಬಾಣಗಳಿಂದ ಹೊಡಿತಾನೆ. ನಿಮಗೇನು ಶಕ್ತಿ ಇಲ್ಲ, ಸಾಮರ್ಥ್ಯ ಇಲ್ಲ, ಸುಮ್ಮನೆ ಇದು ಮಾಡ್ತೀರಿ ಹಾಗೆ ಹೀಗೆ ಅಂತ ಅವನಿಗೆ ಸ್ವಲ್ಪ ಅಹಂಕಾರ ಜಾಸ್ತಿ. ಹೀಗಾಗಿ ಹೇಳ್ತಾರೆ, ಅದನ್ನ ಭೀಮಸೇನ ದೇವರ ದೂರಿಂದ ನೋಡ್ತಾ ಇರ್ತಾರೆ. ಸರಿ, ನೀನು ನಮ್ಮ ಅಣ್ಣನಿಗೆ ತಂದು ಕೊಟ್ಟರೆ ನಿಮ್ಮ ರಾಜ ಯಾರು ಇರೋದು, ಅವನ್ನ ನಾವು ಹೊಡಿತೀನಿ ಅಂತಾರೆ. ತದೈವ ಮೋಕ್ಷಾಯ ನೃಪಸ್ಯ, ನೃಪ ಅಂದ್ರೆ ರಾಜ ಯುಧಿಷ್ಠಿರ, ಆ ಯುಧಿಷ್ಠಿರ ಬಿಡಿಸಬೇಕು ಅಂತ ಉದ್ದೇಶ ಎಂದ್ರೇನೆ ಭೀಮಸೇನ ದೇವರು ದುರ್ಯೋಧನ ರಥವನ್ನು ನಾಶ ಮಾಡ್ತಾರೆ.
ನಾಶಮಾಡಿ ಅವನ ಎದೆ ಮೇಲೆ ಚೆನ್ನಾಗಿ ಹೊಡಿತಾರೆ ಬಾಣಗಳಿಂದ. ಅತಿ ತೀಕ್ಷ್ಣ ಸಾಯಕೈ ಅತಿ ಚೂಪಾಗಿರತಕ್ಕಂತಹ ಬಾಣಗಳಿಂದ ಆ ದುರ್ಯೋಧನಗೆ ತಿರುಗಿ ಹೊಡೆದಿದ್ದಾರೆ. ಆಗ ಶಲ್ಯರಾಜ ಕರ್ಣನ ಹೇಳ್ತಾರೆ, ನೋಡು ಕರ್ಣ ಅಲ್ಲಿ ಏನಾಗ್ತದೆ ಸ್ವಲ್ಪ ಬದಿಯಲ್ಲಿ ನೋಡ್ಕೋ ಅಂತ ಹೇಳ್ತಾರೆ. ಶಲ್ಯಸ್ತದಾ ಧರ್ಮ ಸುತಂ ವಿಹಾಯ ಕರ್ಣೋಜರೋ ತತ್ರ ಯುಧಿಷ್ಠಿರೋಪಿ ಗತ್ವಾ ಕ್ಷಣೇ ಶಿಬಿರಂ ತತ್ರ ಶಿಷ್ಯೆ ಕರ್ಣೋ ಯದಾ ರಾಜವೃದ್ಧಿ ಜಗಾಮ. ಶಲ್ಯ ತೋರಿಸ್ತಾರೆ, ನೋಡು ನಿನ್ನ ರಾಜ ಉಳಿಯೋದಿಲ್ಲ, ಸ್ವಲ್ಪ ಎಚ್ಚರ ಇಟ್ಕೋ, ನೀನೇನಾದ್ರೂ ಧರ್ಮರಾಜನಿಗೆ ಮಾಡದೆ ದೂರಿಸ್ತೋಗ್ತಾನೆ ಅಂತ. ಪಾಪ ಅವನು ಮತ್ತೆ ಗಾಬರಿಯಾಗಿ ಅಲ್ಲಿ ಬಿಟ್ಟು ಬಿಟ್ಟಿದ್ದಾನೆ ಧರ್ಮರಾಜ. ಆಮೇಲೆ ಅಲ್ಲಿಂದ ಶನೈ ಸಾವಕಾಶ ಶಿಬಿರಕ್ಕೆ ಹೋಗ್ಬಿಡ್ತಾನ. ಕರ್ಣೋ ಯದಾ ರಾಜವೃದ್ಧಿ ಜಗಾಮ, ಯಾವಾಗ ಕರ್ಣ ತನ್ನ ರಾಜನಾಗಿರ್ತಕ್ಕಂತಹ ದುರ್ಯೋಧನ ರಕ್ಷಣೆ ಮಾಡಬೇಕು ಅಂತ ಹೊರಟು ಹೋಗ್ತಾನೆ, ಆಗ ಯುಧಿಷ್ಠಿರ ತಾನು ಸ್ವಲ್ಪ ವಿಶ್ರಾಂತಿ ಹೋಗ್ಬೇಕು ಬಹಳ ಶ್ರಮವಾಗಿದೆ ಅಂತ ಅವನು ಶಿಬಿರಕ್ಕೆ ಹೋಗ್ಬಿಡ್ತಾನೆ. ದ್ರೌಣಿ ಕೃಪಶ್ಚಾತ್ ಸದೈವ ಜಗ್ಮತು ತದಾ ಭೀಮೋ ದ್ರೌಣಿ ಕರ್ಣೋ ಜಗಾಮ ಕೃಪೋ ಕೃಪಂ ರಥಂ ಆರೋಪಯಚ್ಚ ವಿದ್ಧಂ ಶರೈಹಿ ಭೀಮ ಬಾಹು ಪ್ರಮುಕ್ತೈಹಿ. ಆಗ ಅಶ್ವತ್ಥಾಮಾಚಾರ್ಯರು ಕೃಪಾಚಾರ್ಯರು ಅವರು ಕೂಡ ಯುದ್ಧಕ್ಕೆ ಬರ್ತಾರೆ. ಆಗ ಭೀಮಸೇನ ದೇವರು ಅಶ್ವತ್ಥಾಮಾಚಾರ್ಯ ಜೊತೆಗೆ ಕರ್ಣನ ಜೊತೆಗೆ ಯುದ್ಧ ಮಾಡ್ತಾರೆ. ಕೃಪಾಚಾರ್ಯ ಏನ್ ಮಾಡ್ತಾರೆ ಅಂತಂದ್ರೆ ಆ ದುರ್ಯೋಧನೆ ಬಹಳ ಪೆಟ್ಟು ಬಡದಿರ್ತದೆ, ಬಹಳ ಶ್ರಮವಾಗಿರ್ತದೆ. ಅವರು ತಮ್ಮ ರಥದಲ್ಲಿ ಆ ದುರ್ಯೋಧನ ಕೂರಿಸಿಕೊಂಡು ಅವ್ರು ಕರ್ಕೊಂಡು ಹೋಗ್ಬಿಡ್ತಾರೆ. ಪ್ರಥಮ ವಿದ್ಧಂ ಶರೈಹಿ ಭೀಮ ಬಾಹು ಪ್ರಮುಕ್ತೈಹಿ, ಭೀಮಸೇನ ದೇವರುಗಳಿಂದ ಭೀಮಸೇನ ದೇವರು ಹೊಡೆದಿರ್ತಕ್ಕಂತಹ ಬಾಣಗಳಿಂದ ಹೊಡೆಸಿಕೊಂಡಿರುವ ಆ ದುರ್ಯೋಧನ ಆ ದುರ್ಯೋಧನನ್ನ ತಮ್ಮ ರಥದಲ್ಲಿ ಕೂರಿಸಿಕೊಂಡು ಬೇರೆ ಕಡೆ ಅವರು ಕರ್ಕೊಂಡು ಹೋಗಿದ್ದಾರೆ. ನೃಪಂ ಸಮಾದಾಯ ಕೃತೆ ಪಯಾತೆ ಭೀಮಾರ್ಜಿತೌ ದ್ರೌಣಿ ಕರ್ಣೌ ಶರೌಹೈ ವಿಹಾಯ ತಂ ಜಗ್ವದು ಸೋಮಕಾನಾಂ ಚಮುಂ ಶರೋಹೈ ಅಭಿಪಾತಯಂತೌ. ಯಾವ ಕೃಪಾಚಾರ್ಯರು ದುರ್ಯೋಧನ ಕರ್ಕೊಂಡು ಹೋದರೋ ಆಗ ಭೀಮಸೇನ ದೇವರು ಅಶ್ವತ್ಥಾಮಾಚಾರ್ಯರಿಗೆ ಕರ್ಣನಿಗೆ ಚೆನ್ನಾಗಿ ಬಾಣಗಳಿಂದ ಹೊಡೆದಿದ್ದಾರೆ. ಆಗ ಅಶ್ವತ್ಥಾಮಾಚಾರ್ಯ ಕರ್ಣನ ನೋಡ್ತಾರೆ, ಇಲ್ಲಿ ಭೀಮಸೇನ ಯುದ್ಧ ಮಾಡಲಿಕ್ಕೆ ಆಗೋದಿಲ್ಲ ಅಂತ ನಿಧಾನವಾಗಿ ತಮ್ಮ ರಥವನ್ನ ಆ ಕಡೆಗೆ ತಿರುಗಿಸಿಕೊಂಡು ಆ ಸೈನ್ಯ ಜೊತೆಗೆ ಯುದ್ಧ ಮಾಡಲಿಕ್ಕೆ ಹೋಗಿದೆ. ತಮ್ಮ ಶರೋಗಿಗೆ ಅಲ್ಪಾದ ಬಾಣಗಳಿಂದ ಆ ಸೈನ್ಯವನ್ನು ಹರಿತಾ ಆ ಕಡೆ ಹೊರಟು ಹೋಗಿದ್ದಾರೆ. ಅಥಾತ್ರ ರಾಜಾನ ಮಚಕ್ಷಣಾನಃ ಧನಂಜಯೋ ವಾಸುದೇವ ಕಣುನ್ನಃ ಅಭ್ಯಾಯೋ ಪಾರ್ಶ್ವತಃ ಸಾಂಪ್ರತೇನ ಕರ್ಣಾಹತಾಂ ವೀಕ್ಷ ಕುರುನ ಪೀಡಯತ. ಆಗ ಧನಂಜಯ ಅರ್ಜುನ ನೋಡ್ತಾನೆ ಎಲ್ಲಿಯೂ ಯುಧಿಷ್ಠಿರ ಕಾಣಿಸ್ತಾ ಇಲ್ಲ ಅವನಿಗೆ. ಆಗ ಸ್ವಲ್ಪ ಅವನಿಗೆ ಅಸಮಾಧಾನ, ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ಕೃಷ್ಣ ಹೇಳ್ತಾನೆ, ಸ್ವಾಮಿ ಕೃಷ್ಣ ನಮ್ಮ ರಾಜ ಯುಧಿಷ್ಠಿರ ಕಾಣಿಸ್ತಾ ಇಲ್ಲ, ಅದನ್ನ ಎಲ್ಲಿದ್ದಾನೆ ನೋಡ್ಬೇಕು, ಹೊರಡೋಣ ಅಂತ ವಿಚಾರ ಮಾಡ್ತಾನೆ. ಅದೇ ಕಾಲಕ್ಕೆ ದುಷ್ಟದ್ಯುಮ್ನ ತಮ್ಮ ಸೈನ್ಯವನ್ನು ನಾಶ ಮಾಡತಕ್ಕಂತಹ ಕರ್ಣನ ನೋಡಿ ಆ ಕರ್ಣನ ಜೊತೆಗೆ ಅವನು ಯುದ್ಧ ಮಾಡಲಿಕ್ಕೆ ಬಂದಿದ್ದಾನೆ. ನ್ಯವಾರಯ ಸಮಯಾಂತಂ ಕಪಿ ಪ್ರವರ ಕೇತನಂ ದ್ರೌಣಿ ದುಶಾಸನಶ್ಚೈವ ದುಷ್ಟದ್ಯುಮ್ನ ಅವಾರಯತ. ಯಾವಾಗ ದುಷ್ಟದ್ಯುಮ್ನ ಯುದ್ಧಕ್ಕೆ ಬಂದಿದ್ದಾನೆ ಆ ಕಾಲಕ್ಕೆ ಅರ್ಜುನನು ತಾನು ವಾಸ್ತವಿಕವಾಗಿ ಶಿಬಿರಕ್ಕೆ ಹೋಗಬೇಕು ಅಂತ ಹೊರಟಿದ್ದ. ಆದ ಕರ್ಣ ಎಲ್ಲ ತಮ್ಮ ಸೈನ್ಯವನ್ನು ನಾಶ ಮಾಡೋದನ್ನು ಕಂಡು ಮತ್ತೆ ಪುನಃ ನಿಂತಿರ್ತಾನೆ. ಇನ್ನೇನು ಹೋಗಬೇಕು ಅರ್ಜುನ, ಮಧ್ಯದಲ್ಲಿ ಅಶ್ವತ್ಥಾಮಾಚಾರ್ಯರು ದುಶಾಸನ ಇವರೆಲ್ಲರೂ ಬಂದು ತಡೀತಾರೆ, ಹಾಗೂ ದುಷ್ಟದ್ಯುಮ್ನ ಕೂಡ ತಡೀತಾರೆ, ಯುದ್ಧ ಮಾಡ್ತಾರೆ. ಉಭೌ ಅತಿರಥೌ ತೌತು ಶಸ್ತ್ರಾಸ್ತ್ರೈರಭ್ಯವರ್ತತಾಂ ದುಶಾಸನ ಪಾರ್ಶ್ವತಶ್ಚ ಕುರ್ವಂತೌ.
ಭಾನಗಂ ತಮಃ ಅವರಿಬ್ಬರು ಅತಿರಥಿಗಳು ಅಶ್ವತ್ಥಾಮಾಚಾರ್ಯರು ಹಾಗೂ ದುಶಾಸನ ಇರುಬ್ಬರು ಯುದ್ಧಕ್ಕೆ ಬಂದಾಗ ದುಶಾಸನ ಹಾಗೂ ದೃಷ್ಟತ್ವನ ಅವರಿಗೆ ಯುದ್ಧ ಮಾಡ್ತಾ ಇದ್ದಾರೆ ಪರಸ್ಪರವಾಗಿ ಯುದ್ಧ ಮಾಡಿ ಬಾಣಂ ತಮಃ ಬಾಣಂದ್ರೇನೆ ಸಂಪೂರ್ಣವಾಗಿರ್ತಕ್ಕಂತಹ ಆಕಾಶವನ್ನು ತಪ್ಪಲೆಯನ್ನಾಗಿ ಮಾಡಿದ್ದಾರೆ ತತ್ವ ದುಶಾಸನೇನಾಜೌ ಸ್ತಂಭಿತೋ ದ್ರುಪದಾತ್ಮಜ ಯತಮಾನೋಪಿ ನಿರ್ಯತ್ನಃ ಋತೋ ಯುದ್ಧೇ ನಿರಾಯುಧಃ ದುಶಾಸನ ಬಹಳ ಪ್ರಯತ್ನ ಮಾಡಿದ್ದಾನೆ ಸ್ತಂಭಿತೋ ದ್ರುಪದಾತ್ಮಜ ಆ ದುಷ್ಟತ್ವನನ್ನ ತೊಡೆದು ಹಾಕಿದ್ದಾನೆ ಅವನ ಆಯುಧವನ್ನು ನಾಶ ಮಾಡ್ತಾನೆ ಯತಮಾನೋ ನಿರ್ಯತ್ನಃ ಎಷ್ಟು ಪ್ರಯತ್ನವಾದರೂ ಏನು ಮಾಡ್ಲಿಕ್ಕೆ ಆಗಿಲ್ಲ ಬಹಳ ಕಷ್ಟವಾಗಿದೆ ಸದಾ ಭವತ್ ಯುದ್ಧಂ ಅತೀವಧಾರಣಂ ದ್ರೌಣೇಸ್ತನೂಜೇನ ವಜ್ರಪಾಣೇ ತತ್ರಬದ್ಧ ಶರಪಂಧರೇಣ ಪಾರ್ಥೋಪನುತ್ತಾಪಿ ದಾಂಡಿವಜ್ಯ ಯಾವಾಗ ದುಶಾಸನ ಹಾಗೂ ದುಷ್ಟದ್ಯುಮ್ನ ಇವರಿಬ್ಬರು ಯುದ್ಧ ಮಾಡ್ತಾ ಇದ್ರು ಆಗ ಅಶ್ವತ್ಥಾಮಾಚಾರ್ಯರು ಅರ್ಜುನ ತಡೆದು ಅವನ ಜೊತೆ ಯುದ್ಧ ಮಾಡ್ತಾರೆ ಹಿಂದೆ ಒಂದ್ಸಲ ಬಂದಿದೆ ಅರ್ಜುನನಿಗೂ ಅಶ್ವತ್ಥಾಮಾಚಾರ್ಯರಿಗೂ ಭಾರಿ ಘನಘೋರವಾಗಿರ್ತಕ್ಕಂತ ಯುದ್ಧವಾಗಿ ಇಲ್ಲಿ ಬಂದು ಮತ್ತೆ ಪುನಃ ಯುದ್ಧವಾಗ್ತಾ ಇತ್ತು ಅತೀವ ಧಾರಣಂ ದ್ರೌಣೆ ತನುಜೇತು ವಜ್ರಪಾಣೇ ಇಂದ್ರನ ಅವತಾರ ರುದ್ರದೇವರ ಅವತಾರ ಇಬ್ಬರಿಗೂ ಘನಘೋರವಾದ ಯುದ್ಧವಾಗಿದೆ ಆದರೆ ಅಶ್ವತ್ಥಾಮಾಚಾರ್ಯ ಪರಾಕ್ರಮ ಹೆಚ್ಚು ಅಂತ ನೋಡಿ ಶ್ರೀಮದಾಚಾರ್ಯರು ಅತ್ಯಂತ ಪ್ರಾಮಾಣಿಕವಾಗಿ ಅಂದ್ರೆ ನಾವು ಎಷ್ಟೋ ಸಲ ನೋಡ್ಬೇಕು ಅವರು ಏನಿರುತ್ತೋ ಅದನ್ನ ಹೇಳ್ತಾರೆ ಈಗ ಅರ್ಜುನ ಮೇಲೆ ಬಹಳ ಅಭಿಮಾನ ಆದ್ರೆ ನಾವು ಸೋತಿಲ್ಲ ಅಥವಾ ಅಶ್ವತ್ಥಾಮಾಚಾರ್ಯರು ಬೇರೆ ದುರೋಧ ಪಕ್ಷದವರು ಹಾಗೆಲ್ಲ ಇಲ್ಲ ವಸ್ತುಸ್ಥಿಯನ್ನು ಹೇಳ್ತಾರೆ ಹಿಂದೂ ಹೇಳಿ ಹೇಳ್ತಾರೆ ಆ ಅಶ್ವತ್ಥಾಮಾಚಾರ್ಯರು ತಮ್ಮ ಬಾಣಗಳಿಂದ ಅರ್ಜುನನ ಕಟ್ಟಿ ಹಾಕಿಬಿಡ್ತಾರೆ ಹಿಂದೆ ಎರಡು ಸಲ ಮೂರು ಸಲ ಕಟ್ಟಿದ್ರು ಈಗೂ ಕಟ್ಟಿ ಹಾಕ್ತಾರೆ ತತ್ರ ವಿಬದ್ಧ ಶರಪಂಧರೇಣ ಪಾರ್ಥ ಅಪನುತ್ತಾಪಿ ದಾಂಡಿವಜ್ಜ ಅಷ್ಟೇ ಅಲ್ಲ ಆ ದಾಂಡೀವ ಧನುಸ್ಸಿನ ಏನು ಜ್ಯಾ ಅಂದ್ರೆ ಹಗ್ಗ ಇತ್ತಲ್ಲ ಅದನ್ನು ಕೂಡ ಕತ್ತರಿಸಿದ್ದಾರೆ ಮತ್ತೆ ಪುನಃ ಅರ್ಜುನ ಕಟ್ಟಿಕೊಂಡಿದ್ದಾನೆ ಆಗ ಮತ್ತೆ ಪುನಃ ಶ್ರೀಕೃಷ್ಣ ಪರಮಾತ್ಮ ವಿಶೇಷವಾಗಿ ಆ ಅರ್ಜುನನಿಗೆ ಧೈರ್ಯವನ್ನು ತಂದುಕೊಡ್ತಾನೆ ಸಾಮರ್ಥ್ಯವನ್ನು ತಂದುಕೊಡ್ತಾನೆ ಪಾರ್ಥೋಪಿ ಕೃಷ್ಣೈರ್ಹಿತ ಬಾಹುವೀರ್ಯ ನಿಹತ್ಯ ಸೂತಂ ಗುರು ಪುತ್ರಕಸ್ಯ ಚಿತ್ವಾತ ರಶ್ಮಿಯುಸ್ತುರಗಾನಮುಷ್ಟ ನಿದ್ರಾವಯಾಮಾಸ್ತರೆ ಸುದೂರಂ ಅರ್ಜುನನು ಕೂಡ ಕೃಷ್ಣೈರ್ಹಿತ ಬಾಹುವೀರ್ಯ ಕೃಷ್ಣ ಪರಮಾತ್ಮ ಇದ್ದಾನೆ ಅನ್ನುವುದಕ್ಕಾಗಿ ಅರ್ಜುನ ಮಹಾ ಸಾಮರ್ಥ್ಯ ಇದೆ ಹೀಗಾಗಿ ಮಹಾ ಸಾಮರ್ಥ್ಯ ಬದಿರತಕ್ಕಂತಹ ಅರ್ಜುನ ಆಗ ಆ ಅಶ್ವತ್ಥಾಮಾಚಾರ ಸೂತನನ್ನು ನಾಶ ಮಾಡ್ತಾರೆ ಅವನ ಕುದುರೆಗಳನ್ನ ಹಾಗೂ ಲಗಾಮನ್ನು ಎಲ್ಲವನ್ನು ನಾಶ ಮಾಡಿ ಓಡಿಸಿ ಬಿಡ್ತಾರೆ ನಿದ್ರಾವಯಾಮ ಶರೈಹಿ ಸುದೂರಂ ಬಾಣಗಳಿಂದ ದೂರ ಹೋಗುವಂತೆ ಮಾಡಿದ್ದಾರೆ ಅರ್ಜುನ ಹಾಗೆ ಮಾಡಿದ ಅತೀತ್ಯ ಪುತ್ರಂತು ಗುರುಸ್ತಮಾಗತೆ ಪಾರ್ಥೇ ಕರಣೋ ದ್ರಾವಯಾಮ ಸುಷೇನಾಂ ಪಾಂಡೋ ಸುತಾನಾಂ ಶರವರ್ತಧಾರಃ ದುರ್ಯೋಧನಶ್ಚ ಅನುಯೇಯೌ ತಮೇವ ಯಾವಾಗ ಅರ್ಜುನ ಅಶ್ವತ್ಥಾಮಾಚಾರ್ಯನ್ನ ಸೋಲಿಸಿ ಅವನ ದೂರ ಓಡಿಸಿ ಮುಂದೆ ಹೋಗ್ತಾ ಇದ್ದ ಆ ಕಾಲಕ್ಕೆ ಕರ್ಣ ಅವನು ಪಾಂಡವರ ಸೈನ್ಯವನ್ನ ನಾಶ ಮಾಡ್ತಾ ಇದ್ದಾನೆ ಶರವರ್ತಧಾರಃ ಅಂದ್ರೆ ಬಾಣಗಳ ವೃಷ್ಟಿಯನ್ನು ಸುರಿಸ್ತಾ ಬಂದಿದ್ದಾನೆ ದುರ್ಯೋಧನನು ಕೂಡ ಅದೇ ರೀತಿಯಾಗಿ ಅವನು ಅನುಸರಿಸಿ ಅವನು ಯುದ್ಧ ಮಾಡಿ ಬರ್ತಾ ಇದ್ದಾನೆ ಕರ್ಣ ಮಾಯಾಂತ ಮಾಲೋಕ್ಯ ದ್ರಾವಯಂತಂ ನಿಜಾಂ ತಮೂಂ ಧನುರನ್ಯ ಸಮಾದಾಯ ದುಷ್ಟದ್ಯುಮ್ನೋನ್ಯವಾರಯತ ದುಷ್ಟದ್ಯುಮ್ನ ಕರ್ಣ ಯುದ್ಧಕ್ಕೆ ಬಂದಿದ್ದಾನೆ ನಮ್ಮ ಸೈನ್ಯವನ್ನು ನಾಶ ಮಾಡ್ತಾ ಇದ್ದ ಅಂತ ನೋಡಿ ಅವನು ಪುನಃ ಯುದ್ಧಕ್ಕೆ ಬರ್ತಾನೆ ಕರ್ಣ ಜೊತೆಗೆ ತಯೋರಾಸೀತ್ ಮಹದ್ವಿಗ್ಧಂ ಚಿರಂ ಸಮಂ ಅವಿಶ್ವಂ ಸದೈವ ಸಾತ್ವಿಕಿರ್ ವೀರ ದುರ್ಯೋಧನಂ ಅವಾರಯತ ನಿವಾರಿತ ಸಾತ್ವಿಕಿನ ಪ್ರಣೇ ದುರ್ಯೋಧನೋ ನೃಪಃ ನಿಹತ್ಯ ಸಾತಕೇರಸ್ವಾಂ ದ್ರೌಪದೇ ಚಾಪಮಕ್ಷಿಣತ ಆಗ ಕರ್ಣನಿಗೂ ದುಷ್ಟದ್ಯುಮ್ನಿಗೂ ಪರಸ್ಪರವಾಗಿರ್ತಕ್ಕಂತಹ ಯುದ್ಧ ಹೋಗಾರದವರೆಗೆ ಆಗಿದೆ ಇಬ್ಬರಿಗೂ ವಿಶ್ರಾಂತಿ ಇಲ್ಲ ಭಾರಿ ಯುದ್ಧವನ್ನು ಮಾಡ್ತಾ ಇದ್ದಾರೆ ಅದೇ ಕಾಲಕ್ಕೆ ಸಾತ್ವಿಕಿ ಹಾಗೂ ದುರ್ಯೋಧನ ಇವರಿಬ್ಬರಿಗೆ ಪರಸ್ಪರವಾಗಿರ್ತಕ್ಕಂತಹ ಯುದ್ಧ ನಡೀತಾ ಇದೆ ಸಾತ್ವಿಕಿ ದುರ್ಯೋಧನನ್ನ ತಡೆದಿದ್ದಾನೆ ಆಗ ದುರ್ಯೋಧನ
ಸಾತ್ವಿಕೆಯೆಲ್ಲ ಅಶ್ವಗಳನ್ನ ಕುದುರೆಗಳನ್ನ ಕತ್ತರಿಸಿ ಹಾಕಿದ್ದಾನೆ. ದ್ರೌಪದೇಹೆ ಚಾಪವಚನದ ಅಷ್ಟೇ ಅಲ್ಲ, ಅವನ ಧನುಸ್ಸು ಅದನ್ನು ನಾಶ ಮಾಡಿದ್ದಾನೆ. ತದಂತರೈವ ಕರ್ಣೋಪಿ ಪಾರ್ಶ್ವತಾಶ್ವಾನ್ ಅಪಾತಯತ್ ಅಯೋರ್ವಿರಥಯೋರೇವಂ ಭದ್ರಂ ತತ್ ಪಾಂಡವಂ ಬಲಂ. ಅದೇ ಮಧ್ಯದಲ್ಲಿ ಕರ್ಣ ಅವನ ಕುದುರೆಗಳನ್ನು ನಾಶ ಮಾಡಿದ್ದಾನೆ. ಕುದುರೆ ಹೋಯಿತು, ಆನಂತರ ಧನುಸ್ಸು ಹೋಗಿದೆ, ಏನೂ ಇಲ್ಲ. ಹೀಗೆ ಅವರಿಬ್ಬರಿಗೂ ಒಂದು ಕಡೆಗೆ ದೃಷ್ಟದ್ಯುಮ್ನ, ಇನ್ನೊಂದು ಕಡೆ ಸಾತ್ವಿಕಿ, ಇವರಿಬ್ಬರಿಗೂ ರಥ ಇಲ್ಲ, ಧನುಸ್ಸು ಇಲ್ಲ. ಹಾಗೆ ಆಗಿದೆ. ಪಾಂಡವರ ಸೈನ್ಯವನ್ನೆಲ್ಲ ಕರ್ಣ ಹಾಗೂ ದುರ್ಯೋಧನ ಇವರಿಬ್ಬರು ಕೂಡ ನಾಶ ಮಾಡ್ತಾ ಇದ್ದಾರೆ. ಬಲಂ ಸ್ವಕೀಯಂ ಬಹುಧಾ ವಿಭಿನ್ನಂ ಸಮೀಕ್ಷ ಭೀಮೋ ಮೃಗರಾಜ ಕೇತು ಕೃತ್ವಾ ಧರಾ ಕಂಪಕ ಉಗ್ರನಾದಂ ಅನೇಕ ಕೌರವ ರಾಜ ಸೈನ್ಯಂ. ಆಗ ಭೀಮಸೇನ್ ದೇವರು ನೋಡ್ತಾ ಇದ್ದಾರೆ, ಬಲಂ ಸ್ವಕೀಯಂ ಬಹುಧಾ ವಿಭಿನ್ನಂ, ತಮ್ಮ ಸೈನ್ಯವನ್ನೆಲ್ಲ ನಾಶ ಮಾಡ್ತಾ ಇದ್ದಾರೆ ಕರ್ಣ ಹಾಗೂ ದುರ್ಯೋಧನ. ಅದನ್ನು ಕಂಡು ಮೃಗರಾಜ ಕೇತು, ಮೃಗರಾಜ ಅಂದ್ರೆ ಸಿಂಹ, ಭೀಮಸೇನ ದೇವರ ಧ್ವಜದಲ್ಲಿ ಇರುವಂತಹ ಚಿಹ್ನ ಯಾವುದು ಅಂದ್ರೆ ಸಿಂಹ, ಸಿಂಹದ ಚಿಹ್ನ ಧ್ವಜವನ್ನು ಹೊಂದಿರತಕ್ಕಂತಹ ಭೀಮಸೇನ ದೇವರು ಭಾರಿ ಧ್ವನಿಯನ್ನ ಧರಾಕಂಪಕ ಉಗ್ರನಾದ ಭೂಮಿಯೇ ಕಂಪನವಾಗದು ಆ ತರಹ ನಾದವನ್ನು ಮಾಡಿದ್ದಾರೆ. ಆ ಕೌರವ ಸೈನ್ಯ ನಾಶ ಮಾಡಲಿಕ್ಕೆ ಭೀಮಸೇನ ಬರ್ತಾ ಇದ್ದಾರೆ. ನಾದೇನ ಬಾಣೈಶ್ಚ ವೃಕೋದರೇಣ ಭದ್ರಂ ತದಾ ಕೌರವ ಸೈನ್ಯ ಮಾತು ದಿಶೋ ವಿದುದ್ರಾವ ಸುಯೋಧನೋಪಿ ಕೃತೋರಣೆ ತೇನ ವಿವಾಹನಾಯುಧ. ಭೀಮಸೇನ ದೇವರ ಧ್ವನಿ, ಭೀಮಸೇನ ದೇವರ ಬಾಣ, ನೋಡಿ ಎರಡನ್ನು ಹೇಳ್ತಾರೆ. ಆ ನಾದಿಂದ ಆ ಬಾಣಗಳಿಂದ ಆ ಸಂಪೂರ್ಣವಾಗಿರ್ತಕ್ಕಂತಹ ಕೌರವ ಸೈನ್ಯವನ್ನ ಅವರು ಭಗ್ನಂ ನಾಶ ಮಾಡ್ತಾರೆ. ದೂರು ಓಡಿ ಹೋಗ್ತಾ ಇದ್ದಾರೆ ಎಲ್ಲರೂ, ದಿಶಾ ವಿರುದ್ರಾವ ಬೇರೆ ಬೇರೆ ದಿಕ್ಕಿನಲ್ಲಿ ಓಡಿ ಹೋಗ್ತಾ ಇದ್ದಾರೆ. ಆಗ ದುರ್ಯೋಧನ ಬಂದ, ಆ ದುರ್ಯೋಧನ ಯುದ್ಧ ಮಾಡಿ ವಿವಾಹನ ಆಯುಧ, ಅವನ ವಾಹನ ಅವನ ಆಯುಧ ಏನಿತ್ತು ಎಲ್ಲವನ್ನು ಭೀಮಸೇನ ದೇವರು ನಾಶ ಮಾಡಿದ್ದಾರೆ. ದುಷ್ಟೈವ ಪಾಂಡವಾನಾಂತ ಸೇನ ಸಮಾವೃತ್ತ ಕ್ಷಿಪ್ರಮವಾರ್ಯ ವಿಕ್ರಮ ತಯಾ ಪುನಃ ಕೌರವಾಣಾಂ ಬಲಂ ತದ್ ಭದ್ರಂ ದೂರಾ ದೂರತರಂ ಪ್ರದುದ್ರವೇ. ಯಾವಾಗ ಭೀಮಸೇನ ದೇವರು ಬಂದ್ರು ಆಗ ಎಲ್ಲ ಪಾಂಡವರ ಸೈನಿಕ ಮತ್ತೆ ಸ್ವಲ್ಪ ಶಕ್ತಿ ಬಂತು, ಅವ್ರ ಉತ್ಸಾಹ ಬಂತು. ಅವರಂತಾರೆ, ನಾವಿನ್ನು ಮತ್ತೆ ಪುನಃ ಯುದ್ಧ ಮಾಡಬಹುದು, ಇಲ್ಲಿಯವರೆಗೆ ಯಾರೂ ನಮಗೆ ಚೆನ್ನಾಗಿ ಸಮರ್ಥರಿದ್ದು ರಕ್ಷಣೆ ಮಾಡಲಿಕ್ಕೆ ಆಗಿದ್ದಿಲ್ಲ, ಈ ಭೀಮಸೇನ ದೇವರು ಬಂದಿದ್ದಾರೆ ಯುದ್ಧ ಮಾಡೋಣ ಅಂತ ಸೇನಾ ಸಮಾವೃತ್ತ ಕ್ಷಿಪ್ತಂ ಅವಾರ್ಯ ವೇಗ ಅವಾರ್ಯ ವಿಕ್ರಮ ಭಾರಿ ಪರಾಕ್ರಮ ಕೂಡಿರ್ತಕ್ಕಂತಹ ಸೈನ್ಯ ಒಂದು ಕಡೆಗೆ ಮತ್ತೆ ಸೇರಿದೆ. ತಯಾ ಪುನಃ ಕೌರವಾನಾಂಬರಂ ತದ್ಭದ್ರಂ. ಆಗ ಆ ಕೌರವ ಸೈನ್ಯವನ್ನು ನಾಶ ಮಾಡ್ತಾ ಇದ್ದಾರೆ ಅಂದ್ರು, ಕೌರವ ಸೈನ್ಯರು ಓಡಿ ಹೋಗ್ತಾ ಇದ್ದಾರೆ. ಹನ್ಯಮಾನಂ ದಿಶೋಯಾತಂ ಪಾಂಚಾಲೈ ಭೀಮ ಸಂಶಯಾದ ಸುಯೋಧನ ಬಲಂ ದೃಷ್ಟ ಜಜ್ವಾರ ಅಧಿರತಿ ವೃಧಾ. ಆಗ ಭೀಮಸೇನ ದೇವರು ಬಂದಿದ್ದಾರೆ ಅನ್ನೋಕ್ಕೋಸ್ಕರವಾಗಿ ಎಲ್ಲ ಸೈನಿಕರಿಗೆ ಭಾರಿ ಒಂದು ಬಲ ಬಂದಿದೆ. ಹನ್ಯಮಾನಂ ದಿಶೋಯಾತಂ, ಎಷ್ಟೋ ಸೈನಿಕರು ಸತ್ತು ಹೋಗ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ, ಕೆಲವರು ಓಡಿ ಹೋಗ್ತಾ ಇದ್ದಾರೆ. ಹೀಗೆ ದುರ್ಯೋಧನ ಸಂಪೂರ್ಣವಾಗಿರ್ತಕ್ಕಂತಹ ಸೈನ್ಯ ಬಲ ಅಂದ್ರೆ ಸೈನ್ಯ, ಆ ಸೈನ್ಯ ನಾಶವಾಗುವುದನ್ನು ಕಂಡು ಕರ್ಣನೇ ಬಹಳ ಸಿಟ್ಟು ಬಂದಿದೆ. ಸಿಟ್ಟಿನಿಂದ ಸೋಮೋಹಂ, ಆಗ ಭಾರಿ ಅದ್ಭುತವಾಗಿರ್ತಕ್ಕಂಥ ಅಸ್ತ್ರ, ಇಷ್ಟು ವರ್ಷದವರೆಗೆ ಯಾವ ಅಸ್ತ್ರವನ್ನು ಬಿಟ್ಟಿದ್ದರೆ ಅಸ್ತ್ರವನ್ನು ಬಿಡ್ತಾ ಇದ್ದಾನೆ. ಸೋಮೋಹಂ ರಾಮ ದೈವತ್ಯಂ ಅಸ್ತ್ರಂ ಭಾರ್ಗವ ಸಂಸ್ಥಿತಂ ಸರ್ವಾಸ್ತ್ರನಾಶಕಂ ದಿವ್ಯಂ ಅಪ್ರತಿದ್ವಂದ ಮಾತದೇ. ಯಾವ ಅಸ್ತ್ರವನ್ನ ಯಾರಿಗೂ ಅದಕ್ಕೆ ಪ್ರತಿಯಾಗಿ ಬೀಳಿಕ್ಕೆ ಸಾಧ್ಯವಿಲ್ಲ ಅಂತಹ ಪರಶುರಾಮ ದೇವರೇ ದೇವತೆಯಾಗಿರತಕ್ಕಂತಹ ಅಮೋಘವಾದ ಸರ್ವಾಸ್ತ್ರನಾಶಕಂ ಎಲ್ಲ ಅಸ್ತ್ರವನ್ನು ನಾಶ ಮಾಡುವ ಅಪ್ರತಿದ್ವಂದ್ವವಾಗಿರ್ತಕ್ಕಂತಹ ಅಸ್ತ್ರವನ್ನು ಬಿಟ್ಟಿದ್ದಾನೆ. ತಚ್ಚ ಭೀಮಪುರೇಷು ಸೈನ್ಯು ಅಮುಚದ ಉಲ್ಗುಣಂ ತದಸ್ತ್ರಂ ವರ್ಜಯಾಮಾಸ ಭೀಮಂ ರಾಮಪ್ರಸಾದ ಅನ್ಯೇ ದುದ್ರೋಹ್ಯೇ ಶಿಷ್ಟ ಪ್ರಾಪು ಯಮಕ್ಷಯಂ. ಅದು ಎಲ್ಲ ಸೈನಿಕರಿಗೆ ಬಿಟ್ಟರೆ ಆ ಭೀಮಸೇನ ದೇವರು ಮಾತ್ರ ಏನೂ ಆಗಲಿಲ್ಲ. ಯಾಕೆ
ರಾಮ ಪ್ರಸಾದತಃ ಪರಶುರಾಮನ ಅನುಗ್ರಹ ಇದೆ ಹೀಗಾಗಿ ಅವರಿಗೆ ಏನು ಆಗಿಲ್ಲ ಇನ್ನು ಕೆಲವರು ಓಡಿ ಹೋಗ್ತಾ ಇರ್ತಾರೆ ಇನ್ನು ಕೆಲವರು ಸತ್ಯ ಹೋಗಿದ್ದಾರೆ ಹಾಗೆ ಹೇಗೆ ಉಳಿದು ಸಾಧ್ಯ ಹೇಗೆ ಸಾಧ್ಯ ಅಂತ ಕೇಳಿದ್ರೆ ಕಾಲು ಹೇಳ್ತಾರೆ ನೈಹ್ಯಸ್ತ್ರಂ ಧಾವಮಾನಸ್ತಾಂ ತದ್ಧಂತಿ ತೇನ ಸಪಾಸತಃ ಪಾಂಚಾಲ ದ್ರೌಪದೇಯಾಶ್ಚ ಸೈನ್ಯ ಆದ್ಯಾಶ್ಚ ಸರ್ವಜಃ ಪಲಾಯನೇನ ಉರ್ವರಿತಃ अर्जुनोऽप्यत्रमुद्यतम् वीक्ष्य प्रत्यर्थयम् प्राप्तैव रमेस्तुतम् वासुदेवमिदम् प्राह वर्जयित्वैव सूचितम् अन्यत्रयाम नैवास्मात् अस्मा अस्त्राज्जीवनमन्यथा इत्युक्ते वासं पार्थं तं कृष्णोऽप्यत्रा कृष्णः अप्राप्तैव सूचितम् अन्येनैव पथाभिमुखं प्रापयामात् विश्वकृत ಎಲ್ಲರನ್ನೂ ಯಾಕೆ ನಾಶ ಮಾಡಲಿಲ್ಲ ಅಂತ ಕೇಳಿದರೆ ಅದಕ್ಕೆ ಹೇಳ್ತಾರೆ ಕಾರಣವನ್ನು ಹೇಳ್ತಾರೆ ಯಾರು ಓಡಿ ಹೋಗ್ತಾರಲ್ಲ ವಾಪಸ್ ಆ ಓಡಿ ಹೋಗುವಂತಹ ವ್ಯಕ್ತಿಗಳಿಗೆ ಅದು ನಾಶ ಮಾಡೋದಿಲ್ಲ ಯಾರು ಓಡಿ ಹೋದ್ರು ಅವರೆಲ್ಲ ಬದುಕಿದ್ದಾರೆ ಯಾರು ಪಾಂಚಾಲ ದೇಶದರಾದರೂ ದ್ರೌಪದಿಯ ಮಕ್ಕಳು ಕೃತವರ್ಮ ಅಥವಾ ಬೇರೆ ಇವರು ಸಾತ್ವಿಕಿ ಎಲ್ಲರೂ ಕೂಡ ಹಾಗಾದ್ರೆ ಅರ್ಜುನ ಏನ್ ಮಾಡಿದ ಅರ್ಜುನ ನೋಡ್ತಾನೆ ಈ ಅಸ್ತ್ರಕ್ಕೆ ನಾನು ಪ್ರತಿಯಾಗಿ ಅಸ್ತ್ರ ಬಿಡಲಿಕ್ಕೆ ಸಾಧ್ಯವೇ ಇಲ್ಲ ಆದ್ದರಿಂದ ನಾನು ಈಗ ಅರ್ಜುನ ಆ ಕರ್ಣನ ಹತ್ರ ಹೋಗೋದೇ ಬೇಡ ಕೃಷ್ಣ ಹೇಳ್ತಾನೆ ಸ್ವಾಮಿ ದಯಮಾಡಿ ನನಗೆ ಬೇರೆ ಕಡೆ ಕರ್ಕೊಂಡು ಹೋಗ್ಬಿಡು ಈ ಕರ್ಣನ ಜೊತೆ ನಾನು ಯುದ್ಧ ಮಾಡೋದು ಬೇಡ ಅಂತ ಆವಾಗ ಕೃಷ್ಣ ಏನ್ ಮಾಡ್ತಾನೆ ಆ ಅರ್ಜುನನ ಬೇರೆ ಕಡೆ ಕರ್ಕೊಂಡು ಹೋಗ್ಬಿಡ್ತಾನೆ ಅನ್ಯತ್ರ ನೈವಾಸ್ಮ ಅಸ್ತ್ರ ಜೀವನಂ ಅನ್ಯಥಾ ಇದೆ ಇದ್ರೆ ಈ ಅಸ್ತ್ರ ನಮಗೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದಾಗ ಅಪ್ರಾಪ್ತ ಸೂಚನೆ ಆ ಕಾಲ ಸಮೀಪಕ್ಕೆ ಬರದೇನೆ ಅನ್ಯೇ ನೈವ ಪಥಾಭಿಮುಖಂ ತಾಪಯಾಮ ವಿಶ್ವಕೃತ ಆಗ ಭಗವಂತ ತಾನು ಬೇರೆ ಮಾರ್ಗದಿಂದ ಜೀವಸೇನ ದೇವರ ಹತ್ರ ಆ ಅರ್ಜುನನ್ನು ಕರೆದುಕೊಂಡು ಹೋಗಿದ್ದಾನೆ ತತ್ರ ಅರ್ಜುನೋ ಅವದ ಭೀಮಂ ಯಾಹಿ ದ್ರಷ್ಟುಂ ಯುಧಿಷ್ಠಿರಂ ಪ್ರವೃತ್ತಿ ವಿದ್ಯೂಪಸ್ಯ ಮಾಂತ ಸಂಶಕ್ತಕಾರಿಧೆ ಆಹ್ವಯಂತಿ ಹತೋಚ್ಛೇಷಾಃ ತಾನಂ ಯಾಂ ತದ್ಯುಧೆ ಆಗ ಅರ್ಜುನ ಭೀಮಸೇನ ದೇವರು ಹೇಳ್ತಾನೆ ಭೀಮ ಯುಧಿಷ್ಠಿರ ಅವಾಗ ಇನ್ನು ಕಾಣಿಸ್ತಾನೆ ಇಲ್ಲ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ ಆದ್ದರಿಂದ ನೀನು ಸ್ವಲ್ಪ ಹೋಗಿ ನೋಡಿಕೊಂಡು ಬಾ ನೀನೇ ಹೋಗ್ಬೋದಲ್ಲ ಅಂದ್ರೆ ನಾನು ಹೋಗ್ಬೋದು ಆದ್ರೆ ನನಗೆ ಈ ಸಂಶಕ್ತಕರ ಜೊತೆ ನಾನು ಯುದ್ಧ ಮಾಡ್ತಾ ಇದ್ದೆ ಯುದ್ಧ ಮಾಡುವಾಗ ಮಧ್ಯದಲ್ಲಿ ಕರ್ಣ ನನ್ನ ಕರೆದ ಅದಕ್ಕೆ ನಾನು ಈ ಕಡೆ ಯುದ್ಧಕ್ಕೆ ಬಂದಿದ್ದೆ ಈಗ ಮತ್ತೆ ಪುನಃ ನಾನು ಅಲ್ಲಿ ಯುದ್ಧಕ್ಕೆ ಹೋಗಬೇಕಾಗಿದೆ ನೀನು ಉಳಿದಿದ್ದಾರಲ್ಲ ಅವ್ರು ನಾನು ಸಂಹಾರ ಮಾಡಬೇಕು ಆದ್ರೆ ನೀನು ಹೋಗಿ ಆ ಧರ್ಮರಾಜನ ಯೋಗಕ್ಷವನ್ನು ವಿಚಾರ ಮಾಡಿಕೋ ಅಂತ ಹೇಳಿದ್ರೆ ಇತ್ತೂಚಿ ವಾಂಸಂ ತಮುವಾತ ಭೀಮೋ ಜಾನಂಸವಾಕ್ಕೋ ಫಲಮ ಪ್ರಮೇಯಂ ಸಂಶಕ್ತಕಾನ್ ಸೂತಕಂ ಕೌರವಾಂಚ ಯೋತ್ಸೇಹಮೇಕಸ್ತೋಪೈ ಭೂಪಂ ಚಕ್ವಾರಣಂ ನಾಹಮಿತೋ ವಿಜಯಂ ನಮಾವರೆ ಕಶ್ಚನ ಯುದ್ಧಭೀತಂ ಇತಿ ಬ್ರುವಾಣಂ ತಮನಂತ ಶಕ್ತಿ ಪ್ರೀತಃ ಕೃಷ್ಣಃ ಪ್ರಶಂಸ ಅಧಿಕೇಷ್ಟಂ ಆಗ ಭೀಮಸೇನ ಹೇಳುತ್ತಾರೆ ಅರ್ಜುನ ನೀನೇ ಚಿಂತೆ ಮಾಡಬೇಡ ಸಂವಾಸ ಭೀಮ ಜಾನಂ ಸ್ವಭಾವೋ ಬಲ ಅಪ್ರಮೇಯ ನನಗೆ ಭಾರಿ ಪರಾಕ್ರಮ ಇದೆ ನಾನೊಬ್ಬನೇ ಆ ಸಂಶಕ್ತ ಜೊತೆಗೂ ಯುದ್ಧ ಮಾಡ್ತೇನೆ ಕರ್ಣ ಜೊತೆಗೂ ಯುದ್ಧ ಮಾಡ್ತೇನೆ ಕೌರವ ಜೊತೆಗೂ ಯುದ್ಧ ಮಾಡ್ತೇನೆ ನೀನೇನ್ ಚಿಂತೆ ಮಾಡಬೇಡ ಅಹಮೇ ಕಹ ಯೋಚಿಸಿ ತೋಪೈ ಭೂಪಂ ನೀನು ಯುಧಿಷ್ಠಿರ ಹತ್ರ ಹೋಗಿ ಹೋಗಿ ಭೇಟಿಯಾಗಿ ಯೋಗಕ್ಷವನ್ನು ವಿಚಾರ ಮಾಡು ನಾನೇ ಹೋಗೋದಿಲ್ಲ ನೀ ಯಾಕೆ ಹೋಗೋದಿಲ್ಲ ಅಂತಂದ್ರೆ ಕಾರಣ ಹೇಳ್ತಾನೆ ಚಕ್ವಾರಣಂ ನಾಹಮಿತೋಭಿಜಯಂ ಯಾರಾದ್ರೂ ನಾನು ಹೇಳ್ಬೋದು ಓ ಭೀಮ ಯುದ್ಧ ಮಾಡ್ಲಿಕ್ಕೆ ಆಗದೇನೆ ಅಂಜಿ ಓಡಿ ಹೋದ ಬಿಟ್ಟು ಹೋಗ್ಬಿಟ್ಟ ಅಂತ ತಪ್ಪಿಯಾದ್ರೂ ಹೇಳಿ ಯಾರು ಹಿಂಸೆಂದರೆ ಹೇಳ್ತಾನ ನಮಾಂಬದೇ ಕಶ್ಚನ ಯುದ್ಧ ಭೀತಂ ಯಾವ ಕಾಲಕ್ಕೂ ಯಾರು ಕೂಡ ನಾವು ಈ ರೀತಿಯಾಗಿ ಹೇಳ್ಬಾರ್ದು ಭೀಮಸೇನ ದೇವರಿಗೆ ಭಯವಾಯಿತು ಯುದ್ಧ ಮಾಡ್ಲಿಕ್ಕಾಗಲಿಲ್ಲ ಏನೋ ಕಷ್ಟವಾಯಿತು
ಶ್ರಮ ಆಯಿತು, ಅದಕ್ಕಾಗಿ ಯುದ್ಧ ಮಾಡಿದವರು ಹೋಗ್ಬಿಟ್ರು ಅಂತ ಯಾರು ನನಗೆ ಹೇಳಬಾರದು. ಆದ್ದರಿಂದ ನಾನೊಬ್ಬನೇ ಯುದ್ಧ ಮಾಡ್ತೀನಿ. ಕರ್ಣ ಬರಲಿ, ಆನಂತರ ದುರ್ಯೋಧನ ಇರಲಿ, ಅಷ್ಟೇ ಜನ ಇರಲಿ, ನನಗೇನು ತೊಂದರೆ ಇಲ್ಲ. ನಾನೊಬ್ಬನೇ ಇದ್ದು ಎಲ್ಲರ ಜೊತೆಗೆ ಯುದ್ಧವನ್ನು ಮಾಡ್ತೇನೆ. ಆದ್ರಿಂದ ನೀನೇನು ಚಿಂತೆ ಮಾಡಬೇಡ, ಹೊರಟು ಹೋಗು ಅಂತ ಇದೆ. ಇತಿ ಧ್ರುವಾನಂತ ಅನಂತ ಶಕ್ತಿ, ಹೀಗೆ ಭೀಮಸೇನ ದೇವರು ಹೇಳ್ತಾ ಇದ್ದಾರೆ. ಆಗ ಅನಂತ ಶಕ್ತಿ ಕೃಷ್ಣ ಪ್ರೀತ, ಅನಂತ ಶಕ್ತಿ ಇರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮ ಸಂತೋಷ ಪ್ರಶಸಂಸ ಅಧಿಕ ಇಷ್ಟಂ. ಭೀಮಸೇನ ದೇವರಿಗೆ ಪ್ರಶಂಸೆಯನ್ನು ಮಾಡ್ತಾನೆ ಕೃಷ್ಣ. ಹೇ ಭೀಮ, ನೀನು ಹೇಳಿದ ನಿಜ, ಅತ್ಯಂತ ನಿಜ. ಯಾಕೆಂದ್ರೆ ನಿನಗೆಂಥ ಸಾಮರ್ಥ್ಯ ಇದೆ ಅಂತ ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ಭೀಮಸೇನ ದೇವರಿಗೆ ಇರುವ ಶಕ್ತಿಯನ್ನು ಹೇಳ್ತಾರೆ ಪ್ರಶ್ನ ಸ್ತೋತ್ರ. ಈಗ ಇಲ್ಲದೆ ಇದ್ದದ್ದನ್ನು ಹೇಳೋದು ಬೇರೆ. ಕೆಲವರು ಸುಮ್ಮನೆ ಇನ್ನೊಬ್ಬರಿಗೆ ಸಂತೋಷವಾಗಲಿ ಅನ್ನೋ ಪುಸ್ತಕ ಹೇಳ್ತಾ ಇರ್ತಾರೆ. ಹಾಗಂತ ಪ್ರಶಾಂತ ಅಂತ ಇಷ್ಟ. ಕೃಷ್ಣ ಪರಮಾತ್ಮ ಹೇಳಬೇಕಾದ್ರೆ ಏನ ಕಾರಣ ಶ್ರೀಮದಾಚಾರ್ಯ ಹೇಳ್ತಾರೆ, ಅಧಿಕ ಇಷ್ಟಂ, ಏನ್ ನಿಮಿತ್ತ ಇಲ್ಲ. ಭೀಮಸೇನ ದೇವರು ಕೃಷ್ಣನಿಗೆ ಬಹಳ ಪ್ರಿಯರಾದವರು. ಬಹಳ ಕಷ್ಟ, ಭಗವಂತನಿಗೆ ಪ್ರಿಯರಾಗುವುದು ಬಹಳ ಕಷ್ಟ. ಭಗವಂತನ ಬಿಟ್ಬಿಡ್ರಿ, ಯಾವುದೇ ಒಬ್ಬ ದೇವತೆಗಳಿಗೆ ನಾವು ಪ್ರಿಯರಾಗಬೇಕು, ಗುರುಗಳಿಗೆ ಪ್ರಿಯರಾಗಬೇಕು, ಸಜ್ಜನರಿಗೆ ಪ್ರಿಯರಾಗಬೇಕು ಅಂದ್ರೆ ತುಂಬಾ ಕಷ್ಟ. ಯಾಕೆಂದ್ರೆ ಆ ಸಜ್ಜನರಿಗೆ ಅಥವಾ ಗುರುಗಳಿಗೆ ಅಥವಾ ದೇವತೆಗಳಿಗೆ ಇನ್ಯಾವ ಅಪೇಕ್ಷೆ ಇರೋದಿಲ್ಲ, ಅವರಿಗೆ ಯಾವ ಅಪೇಕ್ಷೆ ಇರೋದಿಲ್ಲ. ನಮ್ಮಿಂದ ಏನ್ ಲಾಭ ಇರುತ್ತೆ? ಗುರುಗಳಿಗೆ ದೇವತೆಗಳಿಗೆ ದೇವರಿಗೆ ಏನ್ ಲಾಭ ಇದೆ? ಏನ್ ಲಾಭ ಇಲ್ಲ. ಅವ್ರು ಯಾಕೆ ನಮ್ಗೆ ಅನುಗ್ರಹ ಮಾಡಬೇಕು, ಯಾಕೆ ಪ್ರೀತಿ ಮಾಡಬೇಕು, ಯಾಕೆ ಆದರ ಮಾಡಬೇಕು? ಏ ನೀವ್ ಚಲೋ ಮಾಡಿದೆಪ್ಪ ಎಲ್ಲ ಕೆಲಸ ಅಂತ ಹೇಳ್ತಾರೆ. ಏನ್ ಏನ್ ಮಾಡಿದ್ರೆ ನಮಗೆ ಲಾಭನ ಅವ್ರಿಗೆ ಲಾಭನ? ಅವ್ರಿಗೆ ಲಾಭ ಏನಿಲ್ಲ, ಎಲ್ಲ ಇರೋದು ನಮಗೆ ಲಾಭ ಇದೆ. ನಾನು ಸೇವೆ ಮಾಡಿದೆ, ನಾನು ಕೆಲಸ ಮಾಡಿದೆ, ಈ ಕಾರಣ ನನಗೆ ಲಾಭ. ಲಾಭ ಇರೋದು ನಮಗೆ, ಚೆನ್ನಾಗಿ ಮಾಡಿದ್ದೀಯಾ ಅಂತ ಹೇಳ್ತಾರೆ ನಮಗೆ. ನೀನು ದೇವರ ಸ್ತೋತ್ರ ಬಹಳ ಚೆನ್ನಾಗಿ ಮಾಡಿದ್ವಿ, ಗುರುಗಳ ಸೇವೆ ಬಹಳ ಚೆನ್ನಾಗಿ ಮಾಡಿದ್ವಿ, ಆ ಯಜ್ಞನೋ ಜಪವನ್ನು ತುಂಬಾ ಚೆನ್ನಾಗಿ ಮಾಡಿದ್ವಿ ಅಂತ ಹೇಳಿದ್ರೆ ಅದರಿಂದ ಲಾಭ ಯಾವ ಗುರುಗಳಿಗೆ ಇಲ್ಲ, ಯಾವ ದೇವತೆಗಳಿಗಿಲ್ಲ, ಯಾವ ಭಗವಂತನಿಗಿಲ್ಲ. ಆದರೆ ಭಕ್ತರ ಮೇಲೆ ಪ್ರೀತಿ ನಾನು ಕೇಳಿದೆ ಪರಶುರಾಮಸ ಅಧಿಕ ಇಷ್ಟಂ. ಅವರು ನಮ್ಮ ಮೇಲೆ ಪ್ರೀತಿ ದಯ ಇದ್ರೆ ಮಾತ್ರ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿ ಹೋದೇ ಇಲ್ಲ. ಅವನು ಮಹಾ ಅಹಂಕಾರಿ ಆಗಿದ್ದೇನೆ, ಸ್ವಲ್ಪ ಮಾಡಿ ಭಾ ಮಾಡಿ ತಿಳ್ಕೊತಾನೆ, ಗೊತ್ತಾಗ್ಬಿಡುತ್ತೆ ಅವ್ರು. ಸಾಮಾನ್ಯ ಮನುಷ್ಯರಿಗೆ ಇನ್ನೊಬ್ಬರ ಅಹಂಕಾರ ಅರ್ಥವಾಗುವಾಗ ಮನೋಭಿಮಾನಿಗಳು ದೇವತೆಗಳು ಪ್ರೇರಕರು ಆಗಿರ್ತಕ್ಕಂತಹ ದೊಡ್ಡವರಿಗೆ ನಮ್ಮನ ಸಂಪ್ರಾಯ ತಿಳಿದಿಲ್ಲ ಅವಶ್ಯವಾಗಿ ತಿಳಿತದೆ. ಏನೋ ಪಾಪ, ಏನೋ ಸ್ವಲ್ಪ ಸಾಧನ ಮಾಡ್ತಾನೆ, ತುಂಬಾ ಮಾಡಿ ತಿಳ್ಕೊಂಡಿದ್ದಾನೆ, ಆದ್ರಿಂದ ಸುಮ್ಮನೆ ಇದು ಬಿಡ್ತಾರೆ, ಏನು ಮಾತಾಡಕ್ಕೆ ಹೋಗೋದಿಲ್ಲ. ಯಾರು ಅಹಂಕಾರ ಪಡೋದಿಲ್ಲವೋ, ಯಾರು ಏನ್ ಹೇಳಿದ್ರು ಮನಸ್ಸಿಗೆ ವಿಕಾರ ಆಗೋದಿಲ್ಲ ಅಂತಾರೆ, ಏನೋಪ್ಪ ತುಂಬಾ ಚೆನ್ನಾಗಿ ಮಾಡಿದ್ರು. ಯಾಕಂದ್ರೆ ಅವ್ರಿಗೆ ಗೊತ್ತು ಇವರಿಗೆ ನಾನು ಏನ್ ಹೇಳಿದ್ರು ಕೂಡ ಅವನು ಅಹಂಕಾರ ಪಡೋದಿಲ್ಲ, ಮನಸ್ಸಿನ ವಿಕಾರ ಆಗೋದಿಲ್ಲ ಅಂತ ಗೊತ್ತು. ಅದಕ್ಕಾಗಿಯೇನೆ ಅವರು ದೊಡ್ಡವರು ಜ್ಞಾನಿಗಳು ಹೇಳ್ತಾರೆ, ಶ್ರೀಮದಾಸ ಹೇಳ್ತಾರೆ, ದೊಡ್ಡವರು ಹೇಳಬೇಕು ಅಂತಾರೆ. ನಾವು ಒಳ್ಳೆ ಕೆಲಸ ಮಾಡಿದಾಗ ಗುರುಗಳು ಜ್ಞಾನಿಗಳು ಹೇಳಿದ್ರೆ ಪುಣ್ಯ ಹೆಚ್ಚಾಗತ್ತೆ. ನಾವು 100 ಗಾಯತ್ರಿ ಜಪಕ್ಕೆ ನಾವು 100 ಪುಣ್ಯ ಬರಬೇಕಾದ್ರೆ ನೀವು ಗಾಯತ್ರಿ ಮಾಡಿದ್ರೆ ಭಾವ ಒಳ್ಳೇದಾಗಲಿ, ದೇವ್ರ ಪ್ರೀತ ಆಗಲಿ ಅಂತ ಗುರುಗಳು ಹೇಳಿದ್ರೆ 1000 ಪುಣ್ಯ ಬರುತ್ತೆ. ದೇವರು ಹೇಳಿದ್ರೆ 1,00,000 ಪುಣ್ಯ ಬರುತ್ತೆ. ಒಂದೇ ಕಾರ್ಯ ಮಾಡಿದ್ವಿ, 10 ಕಾರ್ಯವಲ್ಲ. ಆದ್ರೆ ಅದೇ ಕಾರ್ಯವನ್ನ ಮತ್ತೆ ಮತ್ತೆ ಹೇಳಿದ್ರೆ 1,00,000 ಸಲ ಪುಣ್ಯ ಬರ್ತದೆ. ನೀವು ಮೊನ್ನೆ ಯಜ್ಞ ಮಾಡಿದ್ರಲ್ಲ, ಹೋದ ವರ್ಷ ತುಂಬಾ ಚೆನ್ನಾಗಿತ್ತು, ಹೋದ ವರ್ಷ ತುಂಬಾ ಚೆನ್ನಾಗಿತ್ತು ಅಂತ 4 ಸಲ ಹೇಳಿದ್ರೆ 4 ಸಲನೂ ಪುಣ್ಯ ಜಾಸ್ತಿ ಬರ್ತದೆ.
शिवदाचारी मात्र हेतर या इतना पांडवाना सुहोन्नते हिंदे बंद कृष्ण परमात्म हेतान पांडव भाव बेदात कार्य भाव इष्ट अंत कृष्ण हेतान याक हेतान अंतर्रे पांडव पुण्य बरली अगे कृष्ण परमात्म भीमसेन देवर हेतान कृष्ण भीम निज नहीं निज महासामर्थ्य कौरव सोलस्तिया कर्णन सोलस्तिया संसत् युद्ध सामर्थ्य है महासमर्थन अवश्यवा युद्ध ना आ शिविर के हे शिचित्र अर्जुन है साध्यवेल अनुभव सामर्थ्य आगे कड़े मूर्ण कड़े साध्यवन पक्ष मेले आ कृष्ण परमात्मा भीमसेन देवर मेल विशेषव अनुग्रह प्रीति अंतरान अर्जुन मेलू अनुग्रह कृष्ण परमात्मा पांडव मेले निरंतर अनुग्रह अनुग्रह अंदे साध्य ना बरते तुम्बा चेना कृष्ण परमात्म ऐन अनर्थवा कृष्ण एलू आराम वे मुझे आ कृष्णन आराधने कृष्णन पूजे कृष्णन स्मरणे भगवंत उपासने नमें निरंतर भगवंत मानसरी विशेष अनुग्रह प्रार्थने हरे नमः श्री कृष्णार्पणमस्तु।